ಲಿಫ್ಟ್ ಕೇಳ್ದ ಪತ್ತೇನೆ ಇಲ್ಲ ಅವನ್ಗೆ ಅದೃಷ್ಟ ಇಲ್ಲ ನೀನೇ ಹೋಗಳ ಬಂದ್ ಕುತ್ಕೊಂಡೆ ಹಾಸ್ಪಿಟಲ್ ಹೋಗ್ಬೇಕ ನಡಿ ಎಲ್ಲಿಗೆ ಹೋಗ್ಬೇಕು ನಡಿ ಹೇಳ್ತೀನಿ ಎಲ್ಲಿಗೆ ಹೋಗ್ಬೇಕಯ್ಯ ನಡಿ ಇಲ್ಲ ನೀನ್ ಗ್ಲಾಸ್ ಪೀಸ್ ಪೀಸ್ ಆಗ್ತೀಯ ನಡಿ ಬೆಳಿಗ್ಗೆ ಯಾರ ಮುಖ ನೋಡ್ದೋ ಸಿಸ್ಟಮ್ ಆನ್ ಮಾಡು ಸಿಸ್ಟಮ್ ಆನ್ ಮಾಡು ಇದು ಬೇರೆ ಸೌಂಡ್ ಕೊಡು ಸರ್ ಸೌಂಡ್ ಸೌಂಡ್ ಕೊಡು ಇನ್ನು ಕೊಡು ಫುಲ್ ಕೊಡು ಈಚೆ ಸರ್ ಸೌಂಡ್ ಹಿಂಗಡೆ ಸ್ಪೀಕರ್ ಹೋಗ್ಬಿಟ್ಟಿದೆ ನಿಮ್ದೊಳಗೆ ಕತೆ ಆಯ್ತಲ್ಲ ಆಫ್ ಮಾಡು ಫೋನ್ ತೆಗೆಯೋ ಈಗ ಫೋನ್ ಇದ್ಯಾ ಹಾ ಫೋನು ಇಲ್ಲ ಫ್ಯಾನು ಇಲ್ಲ ಯಾವ್ದೊಂದ್ ಮಗಳಯ್ಯೋ ಇವಾಗ ಫೋನ್ ಮಾಡ್ತಾನೆ ನನ್ ಮಕ್ಕಳ ಇವ್ರಲ್ಲ ಏಯ್ ಹೇಳೆ ತಲಕಾಯಿ ಪಿಂಡ ನಾನು ಇಲ್ಲಿ ಫ್ರೈ ಆಗ್ತಾ ಇದ್ದೀನಿ ಚಿಕನ್ ಅಂತ ಚಿಕನ್ ಯಜಮಾನ ಸರ್ ಫೋನು ನೀವೇನ್ ಸರ್ ನೀವು ಬೈತಾರೆ ಹಲೋ ಏಯ್ ಏಯ್ ರಾಜು ರಾಜು ನನ್ನ ಮಾತು ಕೇಳು ಏಯ್ ನನ್ನ ಬರತಂಗ ಏನು ನಡಿಬಾರ್ದು ಏಯ್ ಫೋನ್ ಇಡಬೇಡ ರಾಜು ಏಯ್ ಏಯ್ ಸರ್ ನಮ್ಮ ಯಜಮಾನನ ಸರ್ ಫೋನು ಸಂಬಳದಲ್ಲಿ ಕಟ್ ಮಾಡ್ತಾನೆ ನೀವೇನ್ ಸರ್ ನೀವು ಬಿಡಿ ಸರ್ ಏನ್ ಸರ್ ನೀವು ಫೋನ್ಗೆಲ್ಲ ಈ ರೇಂಜ್ಗೆ ಹೋಗ್ತಿರಲ್ಲ ಸರ್ ನೀವು ನಮ್ಮ ಯಜಮಾನಿಗೆ ಏನು ಕಮ್ಮಿನ ಕೊಡಿಸ್ತಾನೆ ಬಿಡಿ ಸರ್ ಚೈನಾ ಫೋನ್ ಅದು ಸರ್ ನೀವು ಆರಾಮಾಗಿ ಕುತ್ಕೊಳ್ಳಿ ಸರ್ ಸಮಾಧಾನ ಕುತ್ಕೊಳ್ಳಿ ಸರ್ ಬಾಂಬು ನನ್ ಮಗ ಯಾವ ಬ್ಲಾಸ್ಟ್ ಆಗ್ತಾನೋ ನನ್ ಮುಂದೆ ಇರ್ತೀನಪ್ಪ ಸೇಫು ಹೋಗೋ ಆಯ್ತು ಸರ್ ಹೋಗ್ತಾ ಇದೀನಿ ಸರ್ ಟೆರರಿಸ್ಟ್ ನನ್ ಮಗ ಬೆಂಗಳೂರಿಗೆ ಬಂದ್ಬಿಟ್ಟವನೆ ಬರ್ಬೇಕು ಸರ್ ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಬಟ್ಕಳದಲ್ಲಿ ನಿಮ್ ನೆಂಟ್ರವ್ರ ಸರ್ ಇಲ್ಲ ಬಿಡಿ ಸರ್ ಹೋಗ್ತೀನಿ ಬಿಡಿ ಸರ್ ಏನಾಯ್ತು ಸರ್ ಬೆಳಿಗ್ಗೆ ನಿಮ್ಮ ಹೆಣ್ಣು ಹಾಕ್ಬಿಟ್ಟು ಗಾಡಿ ಪೂರ್ತಿ ಪೂಜೆ ಮಾಡಿದೀನಿ ಸರ್ ಏನೋ ಆಯ್ತು ಸರ್ ಇವತ್ತು ಅಮಾವಾಸ್ಯ ಸರ್ ನೋಡ್ತೀನಿ ಸರ್ ಹೋಗಿ ನೋಡು ಆಯ್ತು ಸರ್ ನೋಡ್ತೀನಿ ಸರ್ ಏಯ್ ಬೇಗ ನೋಡ್ತೀನಿ ಸರ್ ನನ್ನ ಕೈಯೋಗ ಯಾವಲಪ್ಪ ಇವರು ನನ್ನ ಟೆರರಿಸ್ಟ್ ಆರ್ಡ್ರ ಕಡಿಕ್ತ ತೀವ್ರಗಾಮಿನ ಉಗ್ರಗಾಮಿನ ಈ ನನ್ನ ಮಗ ಬಂದು ನನಗೆ ಕಟ್ಬಿದ್ದ ಏನ್ ಮಾಡೋಣ ಹೋಗಿ ಪೊಲೀಸ್ ಕರ್ಕೊಂಬಣ್ಣ ಗಾಡಿ ಯಜಮಾನಿಗೆ ಏನ್ ಹೇಳೋದು ಏನಾದ್ರೂ ಮಾಡ್ಕೊಳ್ಳಿ ಹೋಗ್ಬಿಡ್ತೀನಿ ಯಾವನ ಪತ್ರ ಕಾಪಾಡಿ ಸರ್ ಇವ್ರು ಯಾವನ ಸರ್ ಉಗ್ರಗಾಮಿ ಕಾಪಾಡೋ ಶ್ರೀ ಸತ್ಯನಾರಾಯಣ ಸರ್ ಗಾಡಿ ರಿಪೇರಿ ಮಾಡಕ್ ಬರಲ್ಲ ಸರ್ ಹೊರ್ಬಿಟ್ಟೆ ಬಿತ್ತು ಹೇಳಿ ಸರಿಯಾಗಿ ಮೂರ್ಛೆ ತಪ್ಪದ ನನ್ನ ಮಗ
सिटीजन ओल्ले सिटीजन हेय तगियो किर्चो किर्चो किर्चिया ना किर्चला यारु बरला यारु बरला अलापा लिफ्ट केळदे ಕೊಟ್ಟೆ ನಾನು ಕೇಳದೆ ಒಳಗೆ ಕೂತ್ಕೊಂಡೆ ಅದಕ್ಕೂ ಸುಮ್ಮನೆ ಇದ್ದೆ ಆಮೇಲಿಂದ ಸೌಂಡ್ ಕೊಡು ಡ್ಯಾನ್ಸ್ ಆಡು ತಲೆ ಮೇಲೆ ಇಡ್ತ್ಯಾ ತಲೆ ಮೇಲೆ ಆ ಡ್ಯಾನ್ಸ್ ನೆಬ್ಬನಿಗೆ ಬರೋ ಡ್ಯಾನ್ಸ್ ಆಡ್ಲ ಡ್ಯಾನ್ಸ್ ಆಡ್ಲ ಡ್ಯಾನ್ಸ್ ಆ ಜಿಗ್ಗಿನಕ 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 ಜಿಗ್ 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 ಜಿಗ್ಗಿನಕ ನಕ್ಕದಕ ಜಿಗ್ಗಿನ ಜಿಗ್ಗಿನಕ ಮಗನೇ ಒಳ್ಳೆ ಜಾನ್ಸನ್ ಬೇಬಿ ಪೌಡರ್ ಹಾಕಲಂಗಿದ್ಯಾ ಆಮೇಲೆ ಪೊಲೀಸರು लिंक नावे ब्लास्ट मुगस पोलिस नावे साको टैक्सी ड्राइवर आटो ड्राइवर नावे डांस ब्रेक डांसियाबिटो कमीशन पोलिस कर्क मगने ಸಾಯಿಸದ ಎಂಟರ್‌ಟೈನ್‌ಮೆಂಟ್ ನಿಮಗೆ ಏಯ್ ಏಯ್ ನನ್ನ ಮಗನೇ ಲೈ ಅಯ್ಯೋ ನನ್ನ ಮಗ ನನ್ನೇ ಮಗನೇ ಅಂತ ಮಗನೇ ಅಯ್ಯ ಟೆರರಿಸ್ಟ್ ಮಗನೇ ನನ್ನ ಮಗನೇ ಏಯ್ ಏಯ್ ಮಗನೇ ಒಂದ ಮನೆ ಲಾಯಿಗೆ ಜಾನಿ ಜುಮ್ಮಿ ಕಮ್ಮಿ ಅಂತ ಹೆಸರಿಕ್ತಾರೆ ನನಗೆ ಲೇ ಲೋ ಅಂತ್ಯಾ ಏಯ್ ಏಯ್ ಯಾರೋ ಯಾರು ನೀನು ಯಾರೋ ನೀನು ಯಾರೋ ಜೀವ ಜೀವ ನನ್ನ ಜೀವ ತಿಂತಿರಲೆ ನಿನ್ನ ಹೆಸರೇನು ಜೀವ ಬೇಡ ನಾನು ಹೇಳ್ತಾ ಇದೀನಿ ಕೇಳು ಏಯ್ ನಾನು ಒಂದಿನ ಕಾಲೇಜ್ ಅಲ್ಲಿ ಇಲ್ಲ ಅಂತ ನನ್ನ ಫ್ರೆಂಡ್ ನೋಡಿತ್ಯಾ ಈಗೋಡಿ ಓಡಿಯೋ ಜೀವ ಅವನೇನ್ ಮಾಡಿದ ಗೊತ್ತಾ ನನ್ನ ಜೈಶ್ರೀಗೆ ಲವ್ ಲೆಟರ್ ಕೊಟ್ಟ ಅವನ್ ಜೈಶ್ರೀಗೂ ಕೊಡ್ತಾನೆ ಅವರ ಅಕ್ಕನಿಗೂ ಕೊಡ್ತಾನೆ ಅವನ್ ನನ್ನ ಫ್ರೆಂಡ್ Oh, my God.
ಅವಳನ್ನ ಮೊದಲು ಮೊದಲು ನಾನು ಅಲ್ಲೇ ನೋಡಿತ್ತು. ಮಿಂಚ್ ತರ ಬಂದ್ರು ನನ್ನ ಮುಂದೆ ನಿಂತ್ಕೊಂಡ್ಳು. ಬೇರೆ ಯಾವ್ಗೆ ನೋಡಿದಾಗ್ಲೂ ನನಗಾಗ ಅನ್ಸಿರ್ಲಿಲ್ಲ. ಆದ್ರೆ ಅವಳು ಪಟ ಪಟ ಕಣ್ಣು, ಅವಳ ಮುಖದಲ್ಲಿ ಅಪಾಯ ನನ್ನ ಮನಸ್ಸಲ್ಲೇನೋ ಮೋಡಿ ಮಾಡಿತು. ಹೇಳೋರ್ ಕೇಳೋರ್ ಯಾರು ಇಲ್ವಾ? ನಿಂಗಿದೆಲ್ಲ ಹೊಸ್ತು, ಆದ್ರೆ ನಮ್ಗಿದೆಲ್ಲ ಮಾಮೂಲು. ಒಂದು ಗೇಮು ಗೇಮು ಈಗ ಕೆತ್ತೊಂದೇ ನಮ್ಮ ಪ್ರೀಮೋ ಮಾಮು ಹೊಡಿ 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 ಲಗೋರಿ ಲೇ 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 ನಾ ವಾಡೋಣ ಪಾ
ನಗೋರಿ ನಗೋರಿ ಮಗ ಲೈಫ್ ಅನ್ನೋದೇ ಒಂದು ಗೇಮು ಗೇಮು ಈಗ ಗೆದ್ದೋತಂದೆ ನಮ್ಮ ಪ್ರೀಮೋ ಮಾಮು ಪಟಿ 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 ಏಯ್ ಏಯ್ ಕರಿಯ ನಿಧಾನ ಏನ ಜೀವ ಕೃಷ್ಣ ಲವ್ ಫೇಲ್ಯೂರ್ ಆಗಿ ಪಾಯ್ಸನ್ ತಗೊಂಡಿದ್ದಾನೆ ಅವ್ನು ಸೀರಿಯಸ್ ಆಗಿ ಹೇಳ್ತಿದ್ರೆ ನಕ್ಕಲ್ಲಪ್ಪ ಏಯ್ ಅವ್ನು ಪಾಯ್ಸನ್ ತಗೊಂಡಿದ್ ನನ್ ಮುಂದೆನೆ ಕಣ ಏಯ್ ಕಡ ಪಾಯ್ಸನ್ ಬೇಡ ಹೊಡೆದಾಕ್ ಬೇಡ ಜೀವ ಸಾಯ್ಬೇಕು ಓಕೆ ಸಾಯ್ಬೇಕು ಅಷ್ಟೇ ತಾನೆ ದಮ್ಮಡಿತ್ಯಾ ಎಷ್ಟ್ ವರ್ಷದಿಂದ ಲವ್ ಮಾಡ್ತಿದ್ಯಾ ಎರಡು ವರ್ಷದಿಂದ ಸಿನ್ಸಿಯರ್ ಆಗಿ ಲವ್ ಮಾಡ್ತಾ ಇದ್ದೀನಿ ಜೀವ ಈಗೇನಾಯ್ತು ಯಾರೋ ದೊಡ್ಡ ಪಾಡಿ ಸಿಕ್ಕಿದಾನೆ ಅಂತ ಮದ್ವೆ ಮಾಡ್ಕೊಂತ ಇದ್ದಾಳೆ ಅವಳನ್ನ ಬಿಟ್ಟಾಕೋ ಬೇರೆ ಯಾರಿಗಾದ್ರೂ ಕಳಕೋ ಇಲ್ಲ ಜೀವ ನನ್ನ ಹೃದಯದಲ್ಲಿ ಅವಳು ಬಿಟ್ಟು ಬೇರೆ ಯಾರಿಗೂ ಜಾಗ ಇಲ್ಲ ಹೇ ಗುಬೆ ಹಾರ್ಟ್ ಅನ್ನೋದು ನಮ್ಮ ಬಾಡಿಗೆ ಬ್ಲಡ್ ನ ಪಂಪ್ ಮಾಡೋ ಆಫ್ಟರ್ ಆಲ್ ಮೆಷಿನ್ ಕಣ ಅದಕ್ಕೆ ನಾವು ಮೊದಲೇ ದಮ್ ಹೊಡೆದು ಗುಂಡ್ ಹೊಡೆದು ಅರ್ಧ ಕರೆದು ಹಾಳು ಮಾಡಿದೀವಿ ಅದಕ್ಕೆ ಪ್ರೀತಿನ ಸೇರಿಸಿ ಇನ್ನೂ ಹಾಳು ಮಾಡ್ತಾ ಇದೀಯಾ ಹ್ಮ್ ಗುಡ್ ತಗೋ ತಗೋಳ ಬಾಯ್ ಹ್ಯಾಪಿ ಜರ್ನಿ ನೀನ್ ಮನ್ಸ್ ಮಾಡಿದ್ರೆ ಅವ್ನ್ ವಿಷ ಕೊಟ್ಟಿದ್ದ ತಡಿಬೋದಾಗಿತ್ತು ಕಣ ಅದಕ್ಕೆ ಒಂದ್ ದಮ್ಮಡಿ ತನಕ ಟೈಮ್ ಕೊಟ್ಟೆ ಒಂದ್ ದಮ್ಮಡಿಗೆ ಎಷ್ಟು ನಿಮಿಷ ಮಾಡ್ಬೇಕು ಮೂರ್ ನಿಮಿಷ ಮೈಂಡ್ ಚೇಂಜ್ ಮಾಡಕ್ಕೆ ಒಂದ್ ಸೆಕೆಂಡ್ ಅವ್ನ್ ಮೈಂಡ್ ಚೇಂಜ್ ಮಾಡ್ಲಿಲ್ಲ ಹ್ಯಾಪಿ ಜರ್ನಿ ಹೇಳ್ಬಿಟ್ಟು ಬಂದೆ ಏನ ಇದೆಲ್ಲ ಡವ್ ಕಣ ಅವ್ನ್ ಕುಡ್ದಿದ್ದು ತಿಗ್ನೆ ಹೊಡಿಯೋ ಔಷಧಿ ಅದಕ್ ತಿಗ್ನೇನೆ ಸಾಯಲ್ಲ ಇನ್ನ ಅವನ್ ಸಾಯ್ತಾನ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ಆಗ್ತಾರೆ ಈಗ ಪೈಪ್ ಬಾಯ್ನಲ್ಲಿ ಪಾಯ್ಸನ್ ತೆಗೆಯಕ್ಕೆ ಆಗ ಗೊತ್ತಾಗುತ್ತೆ ಅವ್ನಿಗೆ ಸೂಸೈಡ್ ಅಂದ್ರೆ ಏನು ಅಂತ ಮತ್ತೆ ಲೈಫ್ ಅಲ್ಲಿ ಸೂಸೈಡ್ ಕನ್ಸು ಬರಬಾರ್ದು ಏನೋ ಓಕೆನಾ ಆಮೇಲೇನಾಯ್ತು ಹೀಗೆ ಹಿಡ್ದಾಕ ನನ್ ಕುತ್ತಿಗೆನ ಮತ್ತೆ ಹೀಗ್ ಕೈ ಮಾಡದ್ನ ಇದೇ ತರ ಅಕ್ಕ ನಾನು ಭಯ ಪಟ್ಟಿದ್ದು ಆಮೇಲೆ ಮೆತ್ತಗ್ ನಾನೇ ಕೈ ಇಳಿಸ್ದೆ ಇವತ್ತೇನಾದ್ರೂ ಅವ್ನು ಹೊಡೆದಿದ್ರೆ ನಿನ್ ತಂಗಿ ಮುಖ ಹಿಂಗಾಗೋಗ್ತಾ ಇತ್ತು ತಗೋ ಚಪಾತಿ ತಗೊಂಡು ಹೋಗಿ ಅಪ್ಪ ನೀನೇ ಹೋಗ್ಕೊಡು ಪ್ಲೀಸ್ ಪ್ಲೀಸ್ ಎಲ್ಲ ಗೊತ್ತಿದ್ದು ಹೀಗ್ ಮಾಡ್ತೀಯ ಅಪ್ಪ ತಿಂಡಿ ರೆಡಿ ಬೇಗ ತಿನ್ನಿ ಬಂದಮ್ಮ ಅಪ್ಪ ತಿನ್ನಿ ಆಮೇಲೆ ಕೆಲಸ ಮಾಡಿ ಒಂದೇ ಒಂದು ನಿಮಿಷ ಅಮ್ಮ ಅಪ್ಪ ನೀವು ಕೋಪ ಮಾಡ್ಕೊಳ್ಳಲ್ಲ ಅಂದ್ರೆ ನಾನೊಂದು ಮಾತು ಕೇಳಲ್ಲ ಹ್ಮ್ ಹೇಳಮ್ಮ ಇನ್ನು ಎಷ್ಟು ದಿನ ಅಕ್ಕ ಜೊತೆ ಮಾತಾಡ್ತೇ ಇರ್ತೀರಾ ತಂದಿಟ್ಟಾಯ್ತಲ್ಲ ಹೋಗಿ ಮಲ್ಕೋ ಹೋಗು ಕೋಪ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ರಿ ತಾನೆ ಹೋಗಿ ಮಲ್ಕೋ ಹೋಗು ಅಂತ ಹೇಳಿದ್ನಲ್ಲ ನಿನ್ ಮೇಲೆ ನನಗೇನು ಕೋಪ ಇಲ್ಲ ತಾಯಿ ಇಲ್ಲದ ಮಗಳು ಅಂತ ಪ್ರೀತಿಯಿಂದ ಬೆಳೆಸ್ದೆ ಅದೇ ನಾನು ಮಾಡಿದ ದೊಡ್ಡ ತಪ್ಪು 20 ವರ್ಷದಿಂದ ನಾನು ಕೊಡದೇ ಇರೋ ಪ್ರೀತಿನ ಅವನ್ಯಾರೋ ಕೊಡ್ತಾನಂತೆ ನಾನು ಎಷ್ಟು ಬೇಡ ಬೇಡ ಅಂದ್ರೂ ಕೇಳ್ದೆ ರಾತ್ರೋ ರಾತ್ರಿ ಕದ್ದು ಓಡೋಗಿ ಮದುವೆ ಆದ್ಲು ಒಂದೇ ತಿಂಗಳಲ್ಲಿ ವಿಧವೆ ಆಗಿ ಮನೆಗೆ ವಾಪಸ್ ಬಂದ್ಲು ನನ್ನ ಮಾತು ಕೇಳಿದ್ರೆ ಈ ಪರಿಸ್ಥಿತಿ ಬರ್ತಿತ್ತ ಅವಳನ್ನ ನೆನೆಸ್ಕೊಂಡಾಗ್ಲೆಲ್ಲ ನನಗಾಗೋ ವೇದನೆ ನನಗೆ ಗೊತ್ತಮ್ಮ ನನಗೆ ಗೊತ್ತು ನಿನ್ ಟಿಫನ್ ಬಾಕ್ಸ್ ಅಲ್ಲಿ ರೈಸ್ ಬಾತು ಬಾಯ್ಲ್ಡ್ ಆಗ್ತಾನ ನಂಗ್ ಗೊತ್ತಿಲ್ಲಪ್ಪ ಅಮ್ಮ ಹಾಕೊಟ್ರು ನಾನ್ ತಂದೆ ತೆಗದ್ ನೋಡು ಹೇಗಂಡಿದ್ದೆ ನೀನ್ 2 ಕಿಲೋಮೀಟರ್ ದೂರ ಇದ್ರೆ ನಿನ್ ಟಿಫನ್ ಬಾಕ್ಸ್ ಅಲ್ಲಿ ಏನಿದೆ ಅಂತ ನಾನು ಕಂಡಿಡ್ದು ಬಿಡ್ತೀನಿ ಇದೇ ಈ ಬಂಟಿ ಸ್ಪೆಷಾಲಿಟಿ ನಾನ್ ಕರೆಕ್ಟ್ ಆಗಿ ಹೇಳೋದಕ್ಕೆ ಟಿಪ್ ಯು ಗೋ ಕ್ಲಾಸ್ ಕಣ್ಣಲ್ಲೂ ನೀನೇನೆ ಕಂಡಲ್ಲೂ ನೀನೇನೆ ನನ್ನಲ್ಲೂ ನೀನೇ ಕಾಣುವೆ ಕುಂತಲ್ಲೂ ನೀನೇನೆ ನಿಂತಲ್ಲೂ ನೀನೇನೆ ಎಲ್ಲೆಲ್ಲೂ ನೀನೇ ಕಾಡುವೆ ನಿಮ್ಮ ಹೆಸರು ಐಶ್ವರ್ಯ ಪಡುಕೋನೆ ನಿಮ್ಮ ಹೆಸರು ಬಂಟಿ ಓ ಬಬ್ಲಿ ಆಕ್ಚುಲಿ ಈ ಕಾಲೇಜ್ ಅಲ್ಲಿ ನನ್ನ ಸೈಜ್ಗೆ ಯಾವ ಹುಡುಗಿ ಸಿಗ್ತಾರೆ ಅನ್ಕೊಂಡಿರ್ಲಿಲ್ಲ ಬಟ್ ನಿಮ್ಮನ್ನ ನೋಡಿದ್ಮೇಲೆ ನನಗೊಂದು ನಂಬಿಕೆ ಬಂದ್ಬಿಡ್ತು ಯಾಕೆಂದ್ರೆ ನೀನು ನನ್ನ ಸೈಜೇ ಅಲ್ವಾ
ಅದಕ್ಕೆ ನಿಮ್ಗೊಂದು ವಿಷಯ ಹೇಳಬೇಕು. ಐ ಲವ್ ಯು. ವಾಟ್ ಇಸ್ ದ ಕ್ಲಾಸ್? ಸಾರಿ ಮೇಡಮ್. ಏನ್ರಪ್ಪ, ಒಂದು 1,000 ರೂಪಾಯಿ ಆಗೋಗಿದೆ, ಒಂದ್ ತಿಂಗಳಾಯ್ತು ಬಿಲ್ಲೇ ಕೊಡ್ಲಿಲ್ಲ. ಹಲೋ, ಸ್ನಾಕ್ಸ್ ತಾನೇ ಆರ್ಡರ್ ಮಾಡಿರೋದು, ಬಿಲ್ ಏನ್ ಆರ್ಡರ್ ಮಾಡಿಲ್ವಲ್ಲ. ನೀವು ಉದ್ದಾರ ಆಗೋದಿಲ್ಲ. ಇವನು ಉದ್ದಾರ ಆಗಿದ್ರೆ ಇಲ್ಲೇ ಆಗ ಬಂದು ಕೆಲಸ ಮಾಡ್ತಾ ಇದ್ದ. ಏನ್ ಹೆಸರು? ಜಯಂತಿ ನಟರಾಜ್. ಓ, ನಿಮಗ್ ಮದ್ವೆ ಆಗಿದ್ಯಾ? ಹೋಗಿ ಹೋಗಿ. ಹಲೋ, ನಟರಾಜ್ ಅನ್ನೋದು ನಮ್ ತಂದೆ ಹೆಸರು. ಹೌದಾ? ಏನ್ ಮಾಡ್ತಾನೆ ನಿಮ್ಮ ಅಪ್ಪ? ಕಮಿಷನರ್ ಆಫ್ ಪೊಲೀಸ್. ಏ, ಏನ್ರ ಕಮಿಷನರ್ ಮಗಳಂತ? ನಾನಿದ್ದೀನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊ. ನೀನ್ ಇರ್ತಾ ಗುರು, ಹೋದ್ರೆ ನಾವಿರ್ಬೇಕಲ್ಲ. ಕೂತ್ಕೋ. ಏ ಕೊಡ ಬಾಯ್ಸ್ ರಫಲ್ ಲೇಸ್. ಇಷ್ಟ ಅದೆ. ಮಿನಿಸ್ಟರ್ ಅಲ್ಲಿ ಎಲ್ಲಿದೆ ಸರ್? ನಮಸ್ಕಾರ ಮಿನಿಸ್ಟರ್. ನಮಸ್ಕಾರ. ಹಾಯ್ ಜೀವ. ಇನ್ನೊಂದು ನಮಸ್ಕಾರ. ಸರಿ, ಬ್ಯಾಸ್ಕೆಟ್ಬಾಲ್ ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ ಲಿಸ್ಟ್ ಅಲ್ಲಿ ನಮ್ಮ ಕಾಲೇಜ್ ಹೆಸರಿಲ್ಲ. ನೀನೇನು ಯೋಚನೆ ಮಾಡ್ಬೇಡ, ಸ್ಪೋರ್ಟ್ಸ್ ಮಿನಿಸ್ಟರ್ ಹತ್ರ ಮಾತಾಡಿದೀನಿ, ನಾಳೆ ಬೆಳಿಗ್ಗೆ ಸರ್ಕ್ಯುಲರ್ ಬರುತ್ತೆ. ಓಕೆ? ಹ್ಮ್, ನಾನು ಬಂದ ಕೆಲಸ ಆಯ್ತು, ಬರ್ತೀನಿ. ಓಕೆ. ಜೆಂಟಲ್ಮ್ಯಾನ್, ಮತ್ತೆ ಹೇಳ್ಬೇಕಾ? ಥ್ಯಾಂಕ್ಸ್. ಇಷ್ಟು ಬೆಳೆದಿದ್ದಾನೆ, ಮರ್ಯಾದೆ ಕೊಡಕ್ ಬರಲ್ಲ. ಡಬ್ಬ ಪರಮಶಿವ, ಹೂ ಇಸ್ ದಿಸ್? ನೀನೊಬ್ಬ ಮಿನಿಸ್ಟರ್ ನ ಪ್ರಜ್ಞೆ ಇಲ್ಲದೆ ಈ ತರ ಇಂಡಿಸೆಂಟ್ ಆಗಿ ಬಿಹೇವ್ ಮಾಡ್ತಾ ಇದ್ದಾನೆ. ಇವನ್ನ ನಾನು ಇಂಟ್ರೊಡ್ಯೂಸ್ ಮಾಡ್ಲಿಲ್ಲ ಅಲ್ವಾ? ಏ ಜೀವ, ಬಾ ಇಲ್ಲಿ ಕಮ್ಯ. ನನ್ನ ಮಗ ಜೀವ, ಹಿ ಇಸ್ ಮೈ ಸನ್. ಐ ಸೇ ಹಲೋ ಮೈ ಡಿಯರ್ ಬಾಯ್. ಜೀವ, ಇವರು ಬೆಂಗಳೂರಿಗೆ ಬಂದಿರೋ ಹೊಸ ಪೊಲೀಸ್ ಕಮಿಷನರ್ ಮಿಸ್ಟರ್ ನಟರಾಜ್. ಕಮಿಷನರ್ ಆಫ್ ಪೊಲೀಸ್. ಹಲೋ ಅಂಕಲ್. ಫಾರ್ಮ್ಯಾಲಿಟೀಸ್ ಎಲ್ಲ ಏನಕ್ಕೆ ಅಂಕಲ್? ಅಂಕಲ್, ನಿಮ್ಗೊಬ್ಳು ಮಗಳಿದಾಳಲ್ಲ? ಹೌದು. ಅವಳ ಹೆಸರು ಜಯಂತಿ ತಾನೆ? ಎಕ್ಸಾಕ್ಟ್ಲಿ. ನೋಡಕ್ ತುಂಬಾ ಚೆನ್ನಾಗಿರ್ತಾಳಲ್ಲ? ಅಫ್ಕೋರ್ಸ್. ಅಯ್ಯೋ ಅಪ್ಪ. ಅಂಕಲ್, ನೀವು ನಮ್ ಡ್ಯಾಡಿ ಫ್ರೆಂಡ್ಸ್, ಬೀಗ್ರಾದ್ರೆ ಹೆಂಗಿರುತ್ತೆ? ಏನ್ ಹೇಳ್ತಾ ಇದ್ದೀನಿ? ನಾನು ಹೇಳ್ತೀನಿ, ನಾನು ನಿಮ್ ಮಗಳು ಮದ್ವೆ ಆದ್ರೆ ನೀವು ನಮ್ ಡ್ಯಾಡಿ ಬೀಗ್ರತಾನೆ? ನೋಡಪ್ಪ ರಾಜಾ, ನೀನು ನನ್ ಮಗಳನ್ನ ಮದ್ವೆ ಆಗ್ಬೇಕು ಅಂದ್ರೆ ಇನ್ನು 15 ವರ್ಷ ಕಾಯ್ಬೇಕು. ಜೀವ, ಇವ್ರ ಮಗಳಿಗೆ 6 ವರ್ಷ, ಇನ್ನು ಯು ಕೆ ಜಿ ಓದ್ತಾ ಇದ್ದಾನೆ. ಯು ಕೆ ಜಿನ? ಹೌದಪ್ಪ. ನನಗೆ ಅಮ್ಲಾನ ಹಾಯ್ ಪಡ್ಕೊನೆ. ಓ ನೀನಾ? ನಾನು ನಿನ್ನ ಲವ್ ಮಾಡ್ಬೇಕಂದ್ರೆ ಒಂದ್ ಷರತ್ತು. ನೀನೇನು ಸ್ಮೆಲ್ ಅಲ್ಲಿ ಅಡ್ಗೆನೆಲ್ಲ ಕಂಡು ಹಿಡ್ಬಿಡ್ತೀಯಂತೆ? ಇವತ್ ನಾನ್ ಏನ್ ತಿಂಡಿ ತಂದೀನಿ ಅಂತ ಸ್ವಲ್ಪ ಹೇಳು. ನೀ ಕರೆಕ್ಟ್ ಆಗಿ ಹೇಳು, ಲವ್ ಬಗ್ಗೆ ಯೋಚನೆ ಮಾಡ್ತೀನಿ. ಇಷ್ಟ ತಾನೆ? ನೋಡಿಗ, ಏನು ಯಜ್ಞ ಕೊಳ್ತೋಗಿರೋ ವಾಸನೆ ಬರ್ತದೆ. ಓಕೆ, ಉಪ್ಪಿಟ್ಟು. ಸಾರಿ ಬಾಂತಿ, ಮಸಾಲ್ ದೋಸಾ. ಅವ್ನ್ ಹೇಗೆ ಕಂಡು ಹಿಡಿಲಿಲ್ಲ? ನಮ್ ಫ್ಯಾಮಿಲಿ ಪ್ರಿಪರೇಷನ್ ಹಾಗೆ. ನಮಸ್ಕಾರ ಕಮಿಷನರ್ ಮಗಳಿಗೆ. ಹೇಗಿದ್ದಾನೆ ನಿಮ್ಮಪ್ಪ ಕಮಿಷನರ್? ನೋಡು, ನಮ್ಮಪ್ಪಂಗ್ ಮರ್ಯಾದೆ ಇಲ್ಲದೆ ಮಾತಾಡ್ಬೇಡ. ನಿಮ್ಮಪ್ಪನ ಹತ್ರ ಮಾತಾಡ್ತೀಯಾ? ಕನೆಕ್ಷನ್ ಕೊಡ್ತೀನಿ. ಕಮಿಷನರ್ ಮಗಳ ನೀನು? ಹಲೋ. ಹಲೋ ಅಂಕಲ್. ಜೀವ. ಹಾ ಹೇಳು ಜೀವ, ಏನ್ ಸಮಾಚಾರ? ಏನಿಲ್ಲ, ನಾನು ನಿಮ್ ಮಗಳು ಹಾಗೆ ಮಾತಾಡ್ತಾ ಇದ್ವಿ. ನೀವ್ ಮಾತಾಡ್ಬೇಕು ಅಂದ್ರಲ್ಲ. ಓ, ನನ್ನ ಮಗಳ? ಕೊಡು ಕೊಡು. ಒಂದ್ ನಿಮಿಷ, ನಿಮ್ಮಪ್ಪ ಮಾತಾಡು. ಹಲೋ ಡ್ಯಾಡಿ. ಡ್ಯಾಡಿನ, ವಾಟ್ ದ ಹೆಲ್ ಆರ್ ಯು ಟಾಕಿಂಗ್? ಏನಂದ್ರು ನಿಮ್ಮ ಅಪ್ಪ ಸಂಜೆ ಬಂದ್ ಜೀಪಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ರ ಏನೇ ಮಾಡ್ತಾನೆ ನಿಮ್ಮಪ್ಪ? ಇನ್ಶೂರೆನ್ಸ್ ಏಜೆಂಟ್.
ಎಲ್ಲಾ ಗೊತ್ತಾದ್ಮೇಲೆ ಏನ್ ಮಾಡೋದು ಬಿಡು. ಇನ್ಶೂರೆನ್ಸ್ ಏಜೆಂಟ್ ಪಾಲಿಸಿ ತಗೊಳ್ಳಿ ಪಾಲಿಸಿ ತಗೊಳ್ಳಿ ಪಾಲಿಸಿ ತಗೊಳ್ಳಿ ಅಂತಾರಲ್ಲ ಆಗ ಫಸ್ಟ್ ನಿನ್ ಲೈಫ್ಗೆ ಇನ್ಶೂರೆನ್ಸ್ ಮಾಡಿಸ್ಕೋ ನೋಡಕ್ ಪೇಷಂಟ್ ತರ ಇದೆಯಾ ಬಗ. ಇಷ್ಟ ಅದೇ ಕಾಲೇಜ್ ಟೈಮ್ ಆಯ್ತು ಬೇಗ ಬಾರೆ. ಯಾವಾಗ ನೋಡಿದ್ರು ತಿಂತಾನೆ ಇರು. ಒಂದಿನ ಬಲೂನ್ ಆಗಿ ಬರ್ಸ್ಟ್ ಆಗ್ಬಿಡ್ತೀಯ. ಏ ಪೆನ್ಸಿಲ್ ನೆಸ್ಟಿನ ನಂತರ ಮಾತ್ರ ಆಗಲ್ಲ. ಅಮ್ಮ ತಾಯಿ ನಾನು ಇಂತರ ಆಗೋದೇ ಬೇಡ. ನಿಂತ್ಕೋ ಬಾರೆ ಹೋಗೋಣ. ಏಯ್ ಬಾರೆ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು. ನೀನ್ ತಿಳ್ಕೊಂಡಿರೋ ತರ ಹುಡ್ಗಿ ನಾನಲ್ಲ. ಈ ರೀತಿಯೆಲ್ಲ ಟ್ರೈ ಮಾಡ್ಬೇಡ. ನೀನ್ ಯಾಕೆ ಇಲ್ಲಿ ನಿಂತಿದ್ಯಾ? ನೀನ್ ತಾನೇ ಕರ್ದಿದ್ದು. ಆದ್ರೂ ಒಂದ್ಸಲ ಯೋಚನೆ ಮಾಡಿ ನೋಡ್ತೀನಿ. ಅಯ್ಯಯ್ಯ ಕುಂಬಳಕಾಯಿ ಆಯುಧ ಪೂಜೆಯಲ್ಲಿ ಕುಂಬಳಕಾಯಿ ಹೊಡೆದಂಗ ತಲೆ ಮೇಲೆ ಕಾರ್ಪೊರೇಟ್ ಯಾ ತೊರೆದು ಬಿಡ್ತೀನಿ. ಹೋಗು ಜಸ್ಟ್ ಮಿಸ್ ಬಾ. ಸರಿ ಸಿಕ್ಕಾಕೊಂಡಿ ಅವನ ಹತ್ರ. ಕುಂಬಳಕಾಯಿ ದೇವಸ್ಥಾನ ಹತ್ರ ಕರೆದ್ರೆ ಓಡೋಕ್ಯಾ? ನಾಳೆ ಟ್ರೆಡಿಷನಲ್ ಡೇ, ಎಲ್ರು ಸ್ಯಾರಿ ಉಟ್ಕೊಂಬರ್ತಾರೆ. ಆದ್ರೆ ನೀನ್ ಉಟ್ಕೊಂಬರ್ಬೇಡ. ಅಂದ್ರೆ ನೀನ್ ಲಂಗ ದಾವಣಿ ಉಟ್ಕೊಂಬ. ನನ್ ಲಂಗ ದಾವಣಿ ಹಾಕಲ್ಲ. ಹಾಕೊಂಡ್ ಬರ್ತ್ಯಾ ಅಷ್ಟೇ. ಹೋಗು. ಏನ ಹಿಂಗಂತ್ಯಾ ಹಿಂಗಂತ್ಯಾ ಹಿಂಗಂತ್ಯಾ? ನಾನು ಹಿಂಗ್ ಲಂಗ ದಾವಣಿ ತಾನೆ ಹಾಕೊಳಕ್ ಹೇಳ್ದೆ. ಸೀರೆ ನಿಮ್ಮ ಅಪ್ಪ ಉಟ್ಕೊಳಕ್ ಹೇಳದ್ನ? ತಗಿ ತಗಿ ಅಂದ್ರ ನೋಡ್ರು ಎಲ್ ನೋಡಿದ್ರು ಒಳ್ಳೆ ಗಂಡು ಹೆಣ್ಣು ತರ ಗಲಗಲಗಲ ಅಂತ ಓಡಾಡ್ತಾ ಇದಾರೆ. ಇದು ಕಾಲೇಜ ಕಲ್ಯಾಣ ಮಂಟಪ ಅಂತ ನಂಗೆ ಡೌಟ್ ಆಗ್ತಾ ಇದ್ಯಪ್ಪ. ರಾಜು ಏನ್ ಲೈಲ ಈ ಪಂಚಕಿಟ್ಟ ಪಾಲಿ ಸೂಪರ್ ಆಗಿ ಕಾಣ್ತಿದ್ಯಾ. ಐ ಲವ್ ಯು ರಾಜು. ಆಹಾ ನೋಡ್ರು ನಮ್ ಕಾಲೇಜ್ ಅಲ್ಲಿ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೊಂಡ್ರೆ ವರ್ಕೌಟ್ ಆಗದೆ ಇರೋದು, ಪಂಚ ಶರ್ಟ್ ಹಾಕೊಂಡ್ರೆ ವರ್ಕೌಟ್ ಆಗುತ್ತೆ. ಇದಕ್ಕೆ ಅದರದೇ ಆದಂತ ಒಂದ್ ಮರ್ಯಾದೆ ಮಗ. ನಾಳೆಯಿಂದ ನಮ್ಮ ಇಡೀ ಕಾಲೇಜ್ಗೆ ಪಂಚ ಶರ್ಟ್ ಯೂನಿಫಾರ್ಮ್ ಅಪ್ಪ. ಇದು ಜೀವ ಸರ್ಕ್ಯುಲರ್. ಅದಿರ್ಲಿ ಎಲ್ಲ ನಮ್ ಹುಡ್ಗಿ. ಏಯ್ ಬಾಯ್ಲಿ. ಏಯ್ ಅದ್ ಸರಿ ಲಂಗ ದಾವಣಿ ಏನಕ್ಕೆ ಹಾಕೊಂಬಂದಿಲ್ಲ? ನೀನ್ ವಿಲನ್ ತರ ಲಂಗ ದಾವಣಿ ಹಾಕೊಂಬ ಅಂದ್ರೆ ನಾನು ಹಾಕೊಂಬರ್ಬೇಕಾ? ಮಾತಾಡಿದ್ರೆ ಮಾತ್ರ ವಿಲನ್ ಕಣೆ. ನನ್ ಜೊತೆ ಪಳಗ್ ನೋಡು, ಪಕ್ಕ ಹೀರೋನೆ. ಏಯ್ ಒಂದ್ ನಿಮಿಷ, ನೀನ್ ಯಾರನ್ನಾದ್ರೂ ಲವ್ ಮಾಡ್ತಾ ಇದೀಯಾ? ಇಲ್ಲಿ ಅವನಾದ್ರೂ ನಿನ್ನ ಲವ್ ಮಾಡ್ತಾ ಇದ್ದಾನ? ಅಷ್ಟು ಸಾಕು ನೀನ್ ನನಗೆ. ಹೋಗು. ಇಷ್ಟ ಅದೇ. ಅಬ್ಬಾ ಒಂದು ಕನ್ಫರ್ಮು, ನೀನ್ ಟೆರರಿಸ್ಟ್ ಅಲ್ಲ. ನೋಡಕ್ ಒಳ್ಳೆ ಸ್ಮಾರ್ಟ್ ವಿಲನ್ ತರ ಇದೀಯಾ. ಅಲ್ಲ ನನ್ ಕಣ್ಗೆ ವಿಲನ್ನು, ನನ್ನೇ ಭಯ ಬೀಳಿಸ್ಬಿಟ್ಟೆ. ಪಾಪ ಚಿಕ್ಕ ಹುಡುಗಿ, ಅವಳು ಭಯ ಬೀಳ್ದಿರ್ತಾಳ? ಅಲ್ಲ ಒಂದು ಹುಡುಗಿ ಬೇಡ ಅಂತ ಬಿಟ್ಬಿಡ್ಬೇಕು, ಯಾಕೆ ಅವಳ ಹಿಂದೆ ಹೋಗ್ಕೊಂಡು? ಅವಳು ಬೇಡ ಬೇಡ ಅಂದಿದ್ ಪ್ರತಿ ಸಲಾನು ನನಗ ಅವಳು ಬೇಕು ಅನ್ಸ್ತಿತ್ತು. ಆದ್ರೆ ಆ ಬೈಕೆ ನನ್ನ ಇಡೀ ಜೀವನನೇ ಬದಲಾಯಿಸುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಕಾಲೇಜಿಗೆ ಲೇಟ್ ಆಯ್ತು, ಸ್ವಲ್ಪ ಡ್ರಾಪ್ ಮಾಡ್ತೀಯಾ ಪ್ಲೀಸ್? ಏ ಏನ್ ಯೋಚನೆ ಮಾಡ್ತಿದ್ಯಾ? ಆಯ್ತು ಬಾ ಕೂತ್ಕೋ.
Thank you, Mahesh. Bye. Okay, bye. ಬೈಕಲ್ ಬಂದಿದ್ದಕ್ಕೆ ಜೀವ ಮಹೇಶ್ ಕುಡಿತಾ ಇದ್ದಾನೆ. ಏನ್ ಹೇಳ್ತಾ ಇದ್ಯಾ? ನನ್ ಶರ್ಟ್ ಮೇಲೆ ಕೈ ಇಡ್ತೀಯಾ? ಜೀವ ಮೇಲೆ ಕೈ ಮಾಡಷ್ಟು ಧೈರ್ಯ ನನಗೆ? ಗೊತ್ತಿತ್ತು, ಆದ್ರೆ ನನ್ ಬುದ್ಧಿ ಗೊತ್ತಿರ್ಲಿಲ್ಲ. ಅವಳು ಒಂದ್ ಜೊತೆ ಬೈಕಲ್ಲಿ ಬಂದಿದ್ದೆ ನನ್ನ ತಲೆಯಲ್ಲಿತ್ತು. ಅವಳ ಮೇಲೆ ಕೈ ಮಾಡ್ಬಿಟ್ಟೆ, ನನ್ ಮೇಲೆ ನನಗೆ ಅಸಹ್ಯ ಆಯ್ತು. ಇನ್ ಮುಂದೆ ಅವಳಿಗೆ ಹೇಗ್ ಮುಖ ತೋರಿಸ್ಲಿ ಅನ್ನೋ ಯೋಚನೆ ನನ್ನ ಕಾಡ್ತಾನೆ ಇತ್ತು. ಅವತ್ ರಾತ್ರಿ ಎಷ್ಟು ಕುಡ್ದೆ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಮನೆಗೆ ಹೋದೆ. ಯಾಕಮ್ಮ ನನ್ನ ಸರಿಗ್ ಬೆಳೆಸಿಲ್ಲ? ಯಾಕಮ್ಮ ಮುಂಚೆ ನನ್ನ ಸರಿಗ್ ಬೆಳೆಸಿಲ್ಲ? ಮಾ ನಿಂತ್ಕೊಮ್ಮ, ಯಾಕಮ್ಮ ನನ್ನ ಸರಿಗ್ ಬೆಳೆಸಿಲ್ಲ? ಆ ಹುಡುಗಿ ಎಲ್ಲಾರ ಮುಂದೆ ಪರ್ಕಿ ರೌಡಿ ಎತ್ತಾಳವ. ಪರ್ಕಿ ನಮ್ಮನ್ನನು ರೌಡಿ ನಮ್ಮನ್ನನು ನಿಮ್ಮ ಅಮ್ಮ ನಿನ್ನ ಸರಿಗ್ ಬೆಳೆಸಿಲ್ಲ ಅಂತಾಳಮ್ಮ. ಅವಳಿಗೇನಮ್ಮ ಗೊತ್ತು, ನಿನ್ನ ಚಿಕ್ಕ ವಯಸ್ಸಲ್ಲೇ ಬಿಟ್ಟು ಹೋಗ್ಬಿಟ್ಟೆ ಅಂತ. ಯಾಕಮ್ಮ ನನ್ನ ಬಿಟ್ಟೋದೆ? ನಿನ್ನಿದ್ರೆ ನನಗೆಲ್ಲ ಆಗ್ತಾ ಇದ್ನಮ್ಮ. ಯಾಕಮ್ಮ ನನ್ನ ಮುಂಚಿನ ಜೊತೆ ಒಬ್ಬನೇ ಬಿಟ್ಟೋದೆ? ನನಗೆ ಇಷ್ಟ ಇಲ್ವಮ್ಮ. ಯಾಕಮ್ಮ ನನ್ನ ಬಿಟ್ಟೋದೆ? ಯಾಕಮ್ಮ, ಯಾಕಮ್ಮ ನನ್ನ ಬಿಟ್ಟೋದೆ? ನನ್ನ ಮನಸ್ಸೆಳೆದೆ ಕಳೆದೆ, ನನ್ನಿಂದ ನನ್ನ ಏಕೆ ಕಳೆದೆ? ನನ ಕೇಳದೆ, ನನ ಕೇಳದೆ ಎದೆಯೊಳಗೆ ಇಳಿದೆ, ಓ ಅದರೊಳಗೆ ಉಳಿದೆ. ಸೆಳೆದೆ ಹೀಗೆ ನನ್ನ ಮನಸ್ಸೆಳೆದೆ ಕಳೆದೆ, ನನ್ನಿಂದ ನನ್ನ ಏಕೆ ಕಳೆದೆ? ನನ ಕೇಳದೆ ಎದೆಯೊಳಗೆ ಇಳಿದೆ, ಓ ಅದರೊಳಗೆ ಉಳಿದೆ.
ಮಲಗುವ ಅಮ್ಮ ಇರದಿರೋ ಜನ್ಮ ನನ್ನ ಪಾಲಾಗಿದೆ ನನ್ನವರ್ ಯಾರು ತನ್ನವರ್ ಯಾರು ಇಲ್ಲದೆ ಬಾಳಿದೆ ತಡೆದರು ಬ್ರಹ್ಮ ತಡೆಯದು ಪ್ರೇಮ ಸುಮ್ಮನೆ ಮೂಡಿದೆ ನಿನ್ನನು ಕಂಡು ನನ್ನವಳೆಂದು ಮನ ಅಂತಿದೆ ಮುಗಿಲ ಹಾಗೆ ಹಗುರಾಗಿ ಜಗದಾಚೆ ಹರಿ ಹೋಗಿರುವ ಬಾನಲ್ಲಿ ಓ ತೇಲುವ ಬಾನಲ್ಲಿ ಕೆಳೆದೆ ಹೀಗೆ ಕೇಳನ್ನ ಮನ ಕೇಳೆದೆ ಕಳೆದೆ ನನ್ನಿಂದ ನನ್ನ ಏಕೆ ಕಳೆದೆ ಜಯಂತಿ ನೀನು ಕೂಡ ನಾಳೆ ನನಗೆ ಬರಕ್ ಆಗಲ್ಲ ಅಂತಾನೆ ಇವಾಗ ವಿಶ್ ಮಾಡಿದ್ದು ಯಾಕೆ ಏನಾದ್ರೂ ಇಂಪಾರ್ಟೆಂಟ್ ಕೆಲಸ ಇದೆಯಾ ಕೆಲಸ ಏನೂ ಇಲ್ಲ ಈ ಸೆಲೆಬ್ರೇಷನ್ಸ್ ಪಾರ್ಟೀಸ್ ನಂಗೆ ಒಂಚೂರು ಇಷ್ಟ ಇಲ್ಲ ಅಟೆಂಡ್ ಮಾಡಬೇಕು ಅಂದ್ರೆ ತುಂಬಾ ಅಲರ್ಜಿ ಇದು ನನ್ನ ಜೀವನದಲ್ಲಿ ಬಹಳ ಮುಖ್ಯವಾದ ಬರ್ತ್ಡೇ ನೀನು ಬಂದ್ರೆ ಚೆನ್ನಾಗಿರುತ್ತೆ ಪ್ಲೀಸ್ ಜೀವ ಬಲವಂತ ಮಾಡಬೇಡ ಸರಿ ಓಕೆ ಮೆನಿ ಹ್ಯಾಪಿ ರಿಟರ್ನ್ಸ್ ಆಫ್ ದಿ ಡೇ ಥ್ಯಾಂಕ್ಸ್ ಬರ ಹೋಗೋಣ ಅವನು ರಿಕ್ವೆಸ್ಟ್ ಮಾಡ್ತಿದ್ದಾನೆ ಹೋಗಬಾರ್ದಾ ನೋಡೆ ನನ್ನ ಬರ್ತ್ಡೇನೆ ನಾನು ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ ಅದ್ರ ಮೇಲೆ ಫಾರ್ಮಾಲಿಟೀಸ್ಗೋಸ್ಕರ ನಾನು ಬರ್ತೀನಿ ಅಂತ ಸುಳ್ಳು ಹೇಳೋಕ್ಕಾಗಲ್ಲ ಈಗಲೇ ನಿಜ ಹೇಳಿದ್ರೆ ಅವ್ನು ಫೀಲ್ ಮಾಡ್ಕೊಳ್ಳಲ್ಲ ಅಲ್ವಾ ನನ್ನ ನಿಜವಾಗ್ಲೂ ಫೀಲ್ ಮಾಡಿಸ್ತಾ ಇದೆಯಾ ಜಯಂತಿ ಹಾಯ್ ಪಡ್ಕೊಣೆ ಹಾಯ್ ಏನ್ ಬಂತಿ ಏನಿಲ್ಲ ಈ ಕಾಲೇಜಿಗೆ ಬರೋ ಎಲ್ಲಾ ಹುಡುಗಿರು ತಿಂಡಿನ ವಾಸನೆಲ್ಲೇ ಕಂಡಿಡ್ಬಿಡ್ತಾ ಇದ್ದೆ ಬಟ್ ನಿಮ್ ಮನೆ ಅಡಿಗೆ ಮಾತ್ರ ಕಂಡಿಡಿಯಕ್ಕೆ ಆಗ್ತಿಲ್ಲ ನಿಮ್ ಫ್ಯಾಮಿಲಿ ಪ್ರಿಪರೇಷನ್ ಐಡಿಯಾನೇ ಡಿಫ್ರೆಂಟ್ ಆಗಿದೆ ಅದಕ್ಕೆ ಪ್ಲೀಸ್ ಈ ಟೆಸ್ಟ್ ಎಲ್ಲ ಯಾಕೆ ನಾವು ಲವ್ ಮಾಡೋಣ ಓಕೆ ಇವತ್ತು ನಿಂಗ್ ಲಾಸ್ಟ್ ಚಾನ್ಸ್ ಆಯ್ತು ಎನ್ಸೋದ್ರೊಳಗಡೆ ನಿಂಗ್ ಕಂಡಿಡಿದ್ರೆ ನಾನು ಇನ್ನ ಲವ್ ಮಾಡ್ತೀನಿ ಓಕೆನಾ ಓಕೆ 1 8 2 3 ಕೈ ತಗಿ 4 ನಿಧಾನ ನಿಧಾನ ಓಕೆ 4 ಕಾಲು 4 ವರೆ 4 ಮುಕ್ಕಾಲ್ ಚಿತ್ರನ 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 ಚಿತ್ರ ಚಿತ್ರ ಚಿತ್ರನ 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 ನಿನ್ನೆ ನನ್ನ ಮನಸ್ಸಲ್ಲಿರೋ ಚಿತ್ರನ ನಿನ್ನೆ ನನ್ನ ಮನಸ್ಸಲ್ಲಿರೋ ಚಿತ್ರನ ಬರೆದೋರ್ಯಾರು ಇಂಥ ಒಳ್ಳೆ ಚಿತ್ರನ
ಹಲೋ ಜೀವ, ಮೆನಿ ಮೆನಿ ಹ್ಯಾಪಿ ರಿಟರ್ನ್ ಆಫ್ ದ ಡೇ. ಹಾ ಅಂದಾಗೆ ಇವಳೇನಪ್ಪ ನನ್ನ ಮಗಳು ಜಯಂತಿ ಅಂತ ಮದುವೆ ಆಗ್ತೀಯಾ? ಹಾಯ್, ವಿಶ್ ಯು ಹ್ಯಾಪಿ ಬರ್ತ್ಡೇ. ಥ್ಯಾಂಕ್ ಯು. ನಿನ್ನನ್ನ ಮದುವೆ ಆಗ್ತೀಯಾ? ಸ್ವೀಟ್. ಹೇಗಿದ್ದೀರ ಅಂಕಲ್? ಚೆನ್ನಾಗಿದ್ದೀನಮ್ಮ. ನನ್ನ ಕಟ್ ಮಾಡು. ಇದೆಲ್ಲ ಓವರ್ ಜೀವ, ಬೇಕೆ ಕಟ್ ಮಾಡಪ್ಪ ನೀನು. ಓಕೆ. ಬರಲ್ಲ ಅಂದ್ರೆ ಬಂದ್ಬಿಟ್ಟಿದ್ದಾಳೆ. ಹ್ಯಾಪಿ ಬರ್ತ್ಡೇ ಜೀವ. ಏನ್ ಹಾಕ್ ನೋಡ್ತಾ ಇದ್ಯಾ? ಬರಲ್ಲ ಅಂತ ಹೇಳಿ ಬಂದ್ಬಿಟ್ಟೆ ಅಂತಾನ? ಸರಿ, ಬರ್ತ್ಡೇ ಪಾರ್ಟಿಸ್ಗೆಲ್ಲ ಅಷ್ಟಾಗಿ ಹೋಗಲ್ವಲ್ಲ, ಸುಮ್ನೆ ಚೇಂಜ್ ಇರ್ಲಿ ಅಂತ ಬಂದೆ. ಅಪ್ಪ, ಇವಳೆ ಜಯಂತಿ. ಓಹೋ, ಇವಳನ ಜಯಂತಿ. ಹಲೋ. ಹಲೋ ಅಂಕಲ್, ಹೇಗಿದ್ಯಮ್ಮ? ಫೈನ್. ಓಕೆ, ಕೇಕ್ ಕಟ್ ಮಾಡು. ಕಟ್ ಮಾಡಪ್ಪ. ಜಯಂತಿ, ಹಾ ಮಾಡು. ನಿನಗೆ ಹ್ಯಾಕ್ ಥ್ಯಾಂಕ್ಸ್ ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲಮ್ಮ. ಯಾಕಂತೆ? ಹೋದ ವರ್ಷ ಇದೇ ಬರ್ತ್ಡೇ ಪಾರ್ಟಿ ಹೇಗಾಯ್ತು ಗೊತ್ತಾ? ಯಾಕಿಷ್ಟು ನಗ್ತಾ ಇದೀಯಾ? ಹೀಗೆಲ್ಲ ಸೆಲೆಬ್ರೇಟ್ ಮಾಡ್ತಾರಾ? ಹೇಗಿದ್ದ ಜೀವ ಹೀಗಾದ ಅಂದ್ರೆ ನಂಬಕ್ಕೆ ಆಗಲ್ಲ. ತಾಯಿ ಇಲ್ಲದ ತಬ್ಲಿ ಅಂತ ಅವನು ತುಂಬಾ ಸದರ ಕೊಟ್ಟು ಅವನು ಕೆಡೋದಕ್ಕೆ ನಾನೇ ಕಾರಣ. ಅವನು ಮತ್ತೆ ಸಂತೋಷವಾಗಿರ್ಬೇಕಾದ್ರೆ ಅದನಿಂದ ಮಾತ್ರ ಸಾಧ್ಯ. ನಮ್ಮ ಏನ್ ಅಂಕಲ್ ಹೇಳ್ತಾ ಇದ್ದೀರಾ? ಹೌದಮ್ಮ, ಈ ಮನೆಗೆ ನೀನ್ ಸೊಸೆಯಾಗಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತ. ಹೀಗೆಲ್ಲ ನನ್ನ ಹತ್ರ ಹೇಳಿ ಅಂತ ನಿಮ್ ಮಗ ಹೇಳಿ ಕಳ್ಸದ್ನ? ಏನಮ್ಮ ಹೇಳ್ತಾ ಇದ್ಯಾ? ಅವ್ನ್ ಬೇಳೆ ಕಾಳ ನನ್ನ ಹತ್ರ ಬೇಯಲಿಲ್ಲ ಅಂತ ನಿಮ್ ಹತ್ರ ಹೇಳಿ ಕಳ್ಸದ್ನ? ಜಯಂತಿ, ನಾನೇನ್ ಹೇಳ್ತಾ ಇದೀನಿ ಅಂದ್ರೆ ಇಲ್ಲಿ ನೋಡಿ ಸರ್, ನಿಮ್ ಮಗನ್ ಜಾಗದಲ್ ಬೇರೆ ಯಾರೇ ಇದ್ದಿದ್ರು ನಾನ್ ಹೀಗೆ ಬೈತಿದ್ದೆ. ನಾನ್ ಬುದ್ಧಿ ಹೇಳಿ ಅವ್ನ್ ಬದ್ಲಾದ ಅಂತ ನೆಪ ಇಟ್ಕೊಂಡು ಮದ್ವೆ ಆಗು ಅಂತ ಹೇಳಿದ್ರೆ ಹೇಗೆ ಸರ್? ಜಯಂತಿ, ಬನ್ನಿ ಸರ್, ಬನ್ನಿ. ಇದಕ್ಕೆ ತಾನೇ ಪಾರ್ಟಿಗೆ ಇನ್ವೈಟ್ ಮಾಡಿದ್ದು. ನಾನ್ ನಿನ್ನ ಯಾವತ್ತಾದ್ರೂ ಲವ್ ಮಾಡ್ತೀನಿ ಅಂತ ಹೇಳಿದಿನ ಇಲ್ಲ ಮದ್ವೆ ಆಗು ಅಂತ ಕೇಳಿದಿನ? ಇಲ್ಲ. ಮತ್ ಹೇಗ್ ಸರ್ ನಿಮ್ಮಪ್ಪ ನನ್ನ ಕೇಳ್ತಾರೆ? ಅಪ್ಪ, ಏನಪ್ಪ ಇದೆಲ್ಲ? ಜೀವ, ನಾನೇನ್ ತಪ್ಪ ಕೇಳಿಲ್ಲ ಕಣೋ. ನೋಡು, ಪ್ರೀತಿ ಅನ್ನೋದು ತಾನಾಗೆ ಬರ್ಬೇಕು, ಒಬ್ರು ಬಲವಂತ ಮಾಡಿ ಬರೋದಲ್ಲ. ಮೈಂಡೆಡ್. ಜಯಂತಿ, ಐ ಆಮ್ ಸಾರಿ ಜೀವ. ಜಯಂತಿ, ಏನೈತೆ? ಅಳ್ಬಿಡ ಕಣೆ. ಏನೈತೆ, ಏನಾಯ್ತು? ಬರ್ತ್ಡೇ ಪಾರ್ಟಿಲಿ ಜೀವನ್ ತಂದೆ ನಮ್ಮನೆ ಸೊಸೆಯಾಗಿ ಬರ್ತೀಯ ಅಂತ ಕೇಳಿದ್ರು. ಅದಕ್ಕೆ ನೀನೇನ್ ಹೇಳ್ದೆ? ಆಗಲ್ಲ ಅಂತ ಎಲ್ರು ಮುಂದೆ ಅವರಿಬ್ಬರನ್ನು ಅವಮಾನ ಮಾಡ್ಬಿಟ್ ಬಂದ್ಬಿಟ್ಟೆ. ಅದಕ್ಕೆ ಯಾಕೆ ಅಳ್ತಾ ಇದೀಯ? ಇಲ್ಲ ಅಕ್ಕ, ಏನೇ ಆದ್ರೂ ಅವ್ರಿಗೆ ಅವಮಾನ ಮಾಡಬಾರ್ದಾಗಿತ್ತು. ಅದು ಬರ್ತ್ಡೇ ದಿನ ಬೇರೆ. ಪಾಪ, ಛೇ, ನೆನ್ಸ್ಕೊಂಡ್ರೆ ನನ್ಗೆ ಅಸಹ್ಯ ಆಗ್ತಾ ಇದೆ. ಏನೇ, ನೀನ್ ಅವನ ಲವ್ ಮಾಡ್ತಾ ಇದೀಯಾ? ಅವ್ನ ಜೊತೆ ನಡ್ಕೊಳ್ಳೋ ರೀತಿ, ಪಳಗ್ತಾ ಇರೋದನ್ನ ನೋಡಿದ್ರೆ ಎಲ್ಲ ನನಗೆ ಗೊತ್ತಿಲ್ಲದೆ ನಾನು ಅವನ್ನ ಲವ್ ಮಾಡ್ಬಿಡ್ತೀನೇನೋ ಅಂತ ಭಯ ಆಗ್ತಿದೆ ಅಕ್ಕ. ಅದಕ್ಕೆ ಅವನನ್ನ ದ್ವೇಷಿಸ್ಬೇಕು ಅಂತ ನಾನು ಹಾಗೆ ಮಾತಾಡ್ದೆ. ನೋಡಿ, ನನ್ನ ಲೈಫ್ ತರ ನಿನ್ನ ಲೈಫ್ ಅಲ್ಲ. ನಾನೇನು ದುಡುಕಿ ತಪ್ಪು ಮಾಡಿಬಿಟ್ಟೆ. ಆದರೆ ಜೀವ ಅವ್ರ ತಂದೆನೇ ಬಂದು ನಿನ್ನ ಸೊಸೆಯಾಗಿ ಬಾ ಅಂತ ಕರೆದಿದ್ದಾರೆ. ಅದನ್ನ ಅಪ್ಪ ಹತ್ರ ಕೇಳಿದ್ರೆ ಅಪ್ಪ ಇಲ್ಲ ಅಂತಾರ? ನೋಡು, ತಲೆ ಕೆಡಿಸ್ಕೋಬೇಡ. ನಾಳೆ ಕಾಲೇಜ್ ಹತ್ರ ಹೋಗಿ ಜೀವನ ಹತ್ರ ಸಾರಿ ಕೇಳು, ಎಲ್ಲ ಸರಿ ಹೋಗುತ್ತೆ. ಏಯ್, ತಿಂಡಿ ತಿನ್ಕೊಂಡು ಹೋಗೆ. ಬೇಡ ಅಕ್ಕ, ನನ್ ಕ್ಯಾಂಟೀನ್ ಅಲ್ಲಿ ತಿನ್ಕೋತೀನಿ, ಬರ್ತೀನಪ್ಪ. ನಿಂತ್ಕೋ. ಏನೋ ಚೇಂಜ್ ಕಾಣಿಸ್ತಾ ಇದೆ. ಏನೂ ಇಲ್ಲಪ್ಪ. ಈ ಡ್ರೆಸ್ ಅಲ್ಲಿ ಥೇಟ್ ನಿಮ್ಮ ಅಮ್ಮನ ತರಾನೇ ಕಾಣಿಸ್ತಾ ಇದೆಯಾ?
ಲಂಗ ದಾವಣಿ ನಿಂಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗುಡ್ ಸೆಲೆಕ್ಷನ್. ಹೋಗ್ಬಿಡು ಬಾಮ್ಮ. ಬಾಯ್. ಏನಿಲ್ಲಪ್ಪ ಸುಮ್ನೆ ಚೇಂಜ್ಗೆ. ಜೀವ ಅಷ್ಟು ಹೇಳಿದ್ರು ಲಂಗ ದೋಣಿ ಹಾಕೊಂಡ್ ಬರ್ದಿರೋಳು. ಇವತ್ತೇನೆ ಸ್ಪೆಷಲ್? ಏನೂ ಇಲ್ಲ, ಜೀವನ್ ಬರ್ತ್ಡೇಲಿ ತುಂಬಾ ಇನ್ಸಲ್ಟ್ ಮಾಡ್ಬಿಟ್ಟೆ, ಅದಕ್ಕೆ ಸಾರಿ ಹೇಳೋಣ ಅಂತ. ಏನ್ ವಿಷಯ? ಮ್ಯಾಟ್ರ್ ಎಲ್ಲೂ ಹೋಗ್ತಾ ಇದೆ. ಏಯ್, ಮ್ಯಾಟ್ರ್ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದೆ. ಎಲ್ಲಿ ಜೀವ? ಅಕ್ಕಪಕ್ಕ ಕಾಣಿಸ್ಕೊಂಡೆ ಸಾಯಿಸ್ಬಿಡ್ತೀನಿ. ಜಯಂತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಗೊತ್ತಾ? ದೇವತೆ ದೇವತೆ ತರ ಕಾಣಿಸ್ತಾ ಇದೆಯಾ? ನಾನು ನಿಂಗೆ ಹೇಳಿಲ್ಲ ನಿಂಗೆ ಲಂಗ ದಾವಣಿ ಚೆನ್ನಾಗಿ ಕಾಣಿಸುತ್ತೆ ಅಂತ? ನೆನ್ನೆ ನಮ್ಮಪ್ಪ ಪಾರ್ಟಿಲಿ ಮಾತಾಡಿದ್ದು, ಐಮ್ ರಿಯಲಿ ಸಾರಿ, ನಾನು ಅವ್ರಿಗೇನು ಹೇಳಿರಲಿಲ್ಲ. ನೋಡು, ಅವರೇ ನಾನು ನಿನ್ನ ಹತ್ರ ಏನು ಮಾತಾಡೋಕ್ಕೂ ತಯಾರಿಲ್ಲ. ಎಲ್ಲ ಕಣ್ಣಾರೆ ನೋಡಾಯ್ತಲ್ವಾ, ನೀನಿಷ್ಟು ದಿನ ನನ್ನ ಮುಂದೆ ಆಡಿದ್ದೆಲ್ಲ ನಾಟಕ. ಈ ಜನ್ಮದಲ್ಲಿ ನಿನ್ ಬದಲಾಗಲ್ಲ. ಜಯಂತಿ ಅವ್ನು ತಪ್ಪಾಡ್ದೆ, ಜಯಂತಿ ಅದಕ್ಕೆ ನಾನು ನೋಡಿದೆ. ಅವ್ನು ತಪ್ಪಾಡಿದ್ರೆ ಅದನ್ನ ಕೇಳಕ್ ನೀನ್ ಯಾರು, ನೀನ್ ಏನು ಅಂತ ನಿನಗೆ ಗೊತ್ತಾ? ನೀನ್ ಈ ಕಾಲೇಜಲ್ಲಿ ಮಾಡದೇ ಇರೋ ತಪ್ಪ ಫಸ್ಟ್ ಆಫ್ ಆಲ್ ನಾನು ಯಾರು ನಿನಗೆ ಬುದ್ಧಿ ಹೇಳಕ್ಕೆ? ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷದಲ್ಲಿ ನನ್ನ ಮನ್ಸು ಬದಲಾಗೋಗ್ತಿತ್ತು. ಅಪ್ಪ ದೇವರ ಸದ್ಯ ನನ್ನ ಕಾಪಾಡಿದ್ರು, ಗುಡ್ ಬೈ. ಜಯಂತಿ ನಿಂಗೆ ಹೊಡೆದಾಟ ಇಷ್ಟ ಅಲ್ಲ. ಸರಿ, ನನ್ ಮೇಲೆ ನಿನ್ ಮೇಲೆ ಆಣೆ, ಇನ್ಮೇಲೆ ನಾನು ಯಾರಿಗೂ ಹೊಡೆಯಲ್ಲ. ಜಯಂತಿ ಜಯಂತಿ ನನ್ನ ಮಾತು ಕೇಳು, ಐಮ್ ಸಾರಿ, ಇನ್ಮೇಲೆ ಯಾರಿಗೂ ಹೊಡೆಯಲ್ಲ. ಜಯಂತಿ ನಾನು ಅರ್ಥ ಮಾಡ್ಕೊಳ್ತಲ್ಲ, ನಾನು ಅರ್ಥ ಮಾಡ್ಕೊಂಡು ನೀನೇ ಬರೋವರೆಗೂ ನಾನು ಇಲ್ಲೇ ಕೂತಿರ್ತೀನಿ. ಎಷ್ಟೊತ್ತೊಂದು ಹೀಗ್ ಕೂತಿರ್ತೀಯ? ಯಾಕೋ ಹೀಗ್ ಮಾಡ್ತಿದ್ಯಾ? ನೋಡೋದಕ್ಕೆ ಅಸಹ್ಯವಾಗಿದೆ. ಅವಳು ಬಂದ್ ಮಾತಾಡ್ತಾಳೆ ಅಂತ ನಮ್ಗಂತೂ ನಂಬಿಕೆ ಇಲ್ಲ ಕಣೋ. ಜೀವ ನನ್ಗೊಂದ್ ಡೌಟ್. ಏನೋ? ಒಂದಕ್ಕೆ ಎರಡು ಬಂದ್ರೆ ಹೇಗೋ ತಡ್ಕೊಂತ್ಯ? ಹೋಗೋ ಹೋಗೋ. ಅವ್ನ್ ಹೇಗಾದ್ರು ಹೋಗ್ಲಿ, ಬಂದ್ರೆ ಹೋಗೋಣ. ಏನೇ ಆಗ್ಲಿ ಅವ್ನು ನಮ್ ಫ್ರೆಂಡ್ ಅಲ್ವೇನೋ. ಫ್ರೆಂಡ್ ಅಂದ್ರೆ ಅವಳು ಬರಲ್ಲ, ಇವ್ನು ಬಿಡಲ್ಲ. ಜಯಂತಿ ನನ್ ತಪ್ಪು. ಜಯಂತಿ ಅವಳ ಡ್ರೆಸ್ ಬಿಚ್ಚಿಕೊಟ್ಟು ನನ್ ಡ್ರೆಸ್ ಹಾಕೊಂಡೋದ್ಲು. ಸಾರಿ ಜೀವ. ಹೇಳಿ ನಿನ್ ಫ್ರೆಂಡ್ಗೆ, ಒಂದಿನ ಅಲ್ಲ ಎರಡ್ ದಿನ ಅಲ್ಲ, ಒಂದ್ ತಿಂಗ್ಳಾಗ್ಲಿ, ಅವಳೇ ಬಂದು ಅರ್ಥ ಮಾಡ್ಕೊಳ್ಳೋವರೆಗೂ ನಾ ಇಲ್ಲೇ ಕೂತಿರ್ತೀನಿ. ಹೇಳು ಹೇಳು. ಜಯಂತಿ ಬರ್ತಾಳೆ ಅಂತ ಮಳೆಯಲ್ಲಿ ಕಾಯ್ತಾ ಇದ್ಯಾ? ಪಾಪ ನೀನ್ ಒಂಟಿಯಾಗಿರ್ತೀಯ ಅಂತಾನೆ ನಾವೆಲ್ಲ ನೀನ್ ನೋಡಕ್ ಬಂದಿರೋದು. ಹೌದು, ನಾನೇ ಅವಳ ಹುಡುಗಿ ಫೋಟೋ ಮೊಬೈಲ್ ಅಲ್ಲಿ ತೆಗ್ದೆ ಅಂತ ಹೊಡಿತ್ಯಾ? ಹೊಡಿಯೋ, ಈಗ ಹೊಡಿಯೋ. ನಾನೇನು ನಿನ್ ಜಯಂತಿ ಬಟ್ಟೆ ಬಿಚ್ಚ ಫೋಟೋ ತಗೋತಾ? ಕೋಪ ಬರುತ್ತಾ?
ನೀನೇನ್ ಕಾಲೇಜ್ ಅಲ್ಲಿರೋ ಹುಡುಗಿರಿಗೆಲ್ಲ ಬಾಡಿ ಗಾರ್ಡನಲ್ಲಿ ನೋಡಿ ಮೇಡಮ್, ಅಳೋ ಆಗಿದ್ರೆ ಆಚೆ ಹೋಗಲಿ, ಇಲ್ಲಿ ಪೇಷಂಟ್ ತೊಂದರೆ ಕೊಡಬೇಡಿ. ಸಿಸ್ಟರ್, ಕಂಡೀಷನ್ ಹೇಗಿದೆ? ಕಂಡೀಷನ್ 24 ಗಂಟೆ ಆದ್ಮೇಲೆನೆ ಏನು ಅಂತ ಹೇಳಕ್ಕಾಗೋದು. ತಲೆಗೆ ಬೇರೆ ಹೊಡೆದಿದ್ದಾರೆ, ರಕ್ತ ಜಾಸ್ತಿ ಹೋಗಿದೆ, ಕಾಲ್ ಬೇರೆ ಮುರಿದೋಗಿದೆ. ಪೇಷಂಟ್ಗೆ ಜ್ಞಾನ ಬಂದ್ಮೇಲೆ ಏನು ಅಂತ ಹೇಳಕ್ಕಾಗೋದು. ಡಾಕ್ಟರ್ ಬರೋ ಟೈಮ್ ಆಯ್ತು, ಬೇಗ ನೋಡ್ಕೊಂಡು ಹೋಗ್ರಮ್ಮ. ನಾನು ನಿನ್ನ ಅರ್ಥ ಮಾಡ್ಕೊಳ್ಳಲಿಲ್ಲ ಜೀವ, ಸಾರಿ ಜೀವ, ಪ್ಲೀಸ್ ಜೀವ, ಒಂದೇ ಒಂದ್ಸಲ ಕಣ್ಬಿಟ್ಟು ನೋಡು ಜೀವ, ಜೀವ ಪ್ಲೀಸ್ ಜೀವ, ಪ್ಲೀಸ್ ಜೀವ, ಒಂದೇ ಒಂದ್ಸಲ ಕಣ್ಬಿಟ್ಟು ನೋಡು ಜೀವ. ಜಯಂತಿ ಜೀವ, ಜಯಂತಿ, ಈಗಲಾದ್ರೂ ನಾನು ಅರ್ಥ ಮಾಡ್ಕೊಂಡೆ? ನೀನೇನು ಹೇಳ್ಬೇಡ ಜೀವ, ಕಾಲೇಜಲ್ಲಿ ನನ್ ಮಾನ ಹೋಗ್ಬಾರ್ದು ಅಂತ ಜೀವ ನಿನ್ ಹತ್ರ ಏನು ಹೇಳಿಲ್ಲ. ಈ ರೀತಿ ಹೆಣ್ಮಕ್ಳ ಅಶ್ಲೀಲ ಫೋಟೋಗಳನ್ನ ಮೊಬೈಲ್ ಅಲ್ಲಿ ತೆಗೆಯೋರ್ನ ನಡು ರೋಡಲ್ಲಿ ನೇಣ ಹಾಕಿ ಸಾಯಿಸ್ಬೇಕು. ಇವರೆಲ್ಲ ಅಕ್ಕ ತಂಗಿರ್ ಜೊತೆ ಹುಟ್ಟಿಲ್ವಾ? ಪಾಪಿಗಳು ಹೇಗ್ ಹೊಡೆದಿದ್ದಾರೆ ನೋಡು. ಅವ್ರನ್ನ ಅಲ್ಲೇ ಚಿಂದಿ ಮಾಡ್ಬಿಡ್ತಾ ಇದ್ದೆ. ಆದ್ರೆ ನಿನ್ ಮಾತು ಕೊಟ್ಟಿದ್ನಲ್ಲ. ಏನ್ ನನ್ ಕೊಟ್ಟಿರೋ ಮಾತು? ನಿನ್ ಪ್ರಾಣ ಹೋಗಿದ್ದಿದ್ರೆ ಬಂದ್ಬಿಡ್ತಿತ್ತ, ನೀನ್ ಅವ್ರನ್ನ ಸುಮ್ನೆ ಬಿಡಬಾರ್ದಾಗಿತ್ತು. ಏನ್ ಮಾಡ್ತಿದ್ಯಾ ಜೀವ? ಜೀವ ಏನ್ ಮಾಡ್ತಿದ್ಯಾ ನೀನು? ಎಲ್ಲಿಗೆ ಹೋಗ್ತಿದ್ಯಾ? ನೀನ್ ಬಾ ಜೀವ, ನನ್ ಮಾತು ಕೇಳು ಜೀವ, ಪ್ಲೀಸ್. ಜೀವ ಏನಿದೆಲ್ಲ? ನೀನೀಗ ಹೇಳ್ತೀಯ ಅಂತ ನನಗೆ ಮೊದ್ಲೇ ಗೊತ್ತು, ಅದಕ್ಕೆ ನಿನ್ನೆನೆ ನೋಡು ಜಯಂತಿ, ಇಷ್ಟ ಅದೇ Yeah!
ನಮ್ಮನೆ ಯಾಕೆ ಬಂದಿ ಮಿಂಚಂತೆ ನನ್ನ ಮುಂದೆ ನಿನ್ನನು ನೋಡಿದಂದೆ ನಾ ಬಿಟ್ಟೆ ನಿನ್ನ ಹಿಂದೆ ಬರದೀಗ ನನಗೆ ನಿದ್ದೆ ನಿನ್ನನ್ನು ನೋಡದೆ ಸುಮ್ಮನೆ ಯಾಕೆ ಬಂದೆ ಮಿಂಚಂತೆ ನನ್ನ ಮುಂದೆ ನಿನ್ನನು ನೋಡಿದಂದೆ ನಾ ಬಿಟ್ಟೆ ನಿನ್ನ ಹಿಂದೆ ಕಿತ್ತಾಡ್ತಿದ್ದೀರೋ ಹೇಗಿದ್ದ ಜಯಂತಿ ಒಂದು ಸಣ್ಣ ಪಿಜಾಗೋಸ್ಕರ ಕಿತ್ತಾಡೋ ಸ್ಟೇಜ್ಗೆ ಈ ಲೌನ್ ತಂದು ನಿಲ್ಸಿದ್ಯಲ್ಲ ಇದನ್ ನೋಡಿ ಕೋಮಾ ಸ್ಟೇಜ್ಗೆ ಹೋಗ್ಬಿಡ್ತಾ ಇದ್ದೀನಪ್ಪ ಒಂದ್ ಹುಡುಗಿ ಬಂತು ನಿನ್ಗೆ ಏನೋ ಗೊತ್ತು ಇದೊಂದು ಹುಡುಗಿ ಹೇಳಿದ್ರೆ ಕೇಳ್ತಾ ಇದ್ದೆ ನೀನ್ ಹೇಳ್ತಾ ಇದ್ಯಾ ಚಿಕನ್ ನೂಡಲ್ಸ್ ಅಲ್ಲ ಹೆಡ್ ನೂಡಲ್ಸ್ ಟೇಸ್ಟ್ ಸೂಪರ್ ಆಗಿದೆ ವೇಸ್ಟ್ ಮಾಡ್ಬಿಟ್ಟೆ ಬಂದ್ಬಿಟ್ಟ ಜಾಂಗೋ ಓಕೆ ನಾಳೆ ಮೀಟ್ ಮಾಡೋಣ ಓಕೆ ಸ್ವಲ್ಪ ಹೊತ್ತಿರ ಪ್ಲೀಸ್ ಪಾ ನಾಳೆ ಮೀಟ್ ಮಾಡೋಣ ಓಕೆ ಮುಖ್ಯವಾದ ವಿಷಯನೇ ಮರ್ತು ಜಯಂತಿ ಬಿಡ್ತಾನ ಜಯಂತಿ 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 ಹೇಗಿದ್ರು ಎರಡು ದಿವಸ ನೀನ್ ಸಿಗಲ್ಲ ಅದಕ್ಕೆ ನಾಪಕ ಇಟ್ಕೊಳಕ್ ಏನಾದ್ರು ಜೀವ ಪಬ್ಲಿಕ್ ಪ್ಲೇಸ್ ಎಲ್ಲರೂ ನೋಡ್ತಿದ್ದಾರೆ
ನಾನೇನು ಅದೇ ಬೇಕಂತ ಏನು ಕಂಪೈಲ್ ಮಾಡ್ತಾ ಇಲ್ಲಮ್ಮ ನಿನಗೆ ಇಷ್ಟ ಆಗೋ ತರ ಏನಾದರೂ ಕಿಸ್ಸು ಹಗ್ಗು ಏನಾದರೂ ಯೋಚನೆ ಮಾಡು ಯಜಮಾನ್ರೆ ಒಳಗೆ ತುಂಬ ಜಾಗ ಇದೆ ಅಲ್ಲೋಗಿ ಲವ್ ಮಾಡಿ ರೆಡಿ ಇದನ್ನ ಎರಡು ದಿವಸ ಮರಿಬಾರ್ದು ಓಕೆ ಬಾಯ್ ಶಿಟ್ ಜಯಂತಿ ನಿಮ್ಮ ಅಪ್ಪ ಇದನ್ನ ಎರಡು ದಿವಸ ಮರಿಬೇಡ ಬಾಯ್ ಮೇಲ್ಗಡೆ ಚಿರಕ ಹಾಕೊಂಡಿದ್ದಾರೆ ಏನಾಯ್ತು ಅಯ್ಯೋ ಅಕ್ಕ ಏನ್ ಹೇಳ್ತಾ ಇದ್ಯಾ ಯಾಕೆ ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದೆ ಜೀವ ನನ್ನ ಕಿಸ್ ಮಾಡಿದಪ್ಪ ನೋಡ್ಬಿಟ್ರು ಅರ್ಜೆಂಟ್ ಆಗಿ ಬರಕ್ ಕೇಳಿದ್ದು ನಮಗ್ ಗೊತ್ತಮ್ಮ ನಮ್ಮನ್ನ ಬಿಟ್ಟು ನಿಮ್ಗೆ ಒಂದ್ ದಿವಸ ಇರಕ್ಕಾಗಲ್ಲ ಅಂತ ನಿನ್ನೆ ನಿನ್ನ ಕಿಸ್ ಮಾಡಿದ್ದನ್ನ ನಮ್ಮ ಅಪ್ಪ ನೋಡ್ಬಿಟ್ರು ಒಳ್ಳೇದಾಯ್ತಲ್ಲ ನಾಳೆನೆ ನಮ್ಮ ಅಪ್ಪ ನಿಮ್ ಮನೆಗೆ ಕಳ್ಸ್ಬಿಡ್ತೀನಿ ಬೇಡ ಕಳಿಸ್ಬೇಡ ಇದಾಗಲ್ಲ ಯಾಕೆ ನಮ್ಮ ಅಪ್ಪಂಗೆ ಲವ್ ಎಲ್ಲ ಇಷ್ಟ ಇಲ್ಲ ಇನ್ನೂ ಒಳ್ಳೇದಾಯ್ತು ಮನೆ ಬಿಟ್ಟು ಬಂದ್ಬಿಡು ರಾಣಿ ತರ ನೋಡ್ಕೊಂತೀನಿ ನಿನ್ನ ಎಷ್ಟು ವರ್ಷದಿಂದ ನೋಡ್ತಿದ್ಯಾ ಒಂದ್ 6 ತಿಂಗಳು ನಾನು ಹುಟ್ಟಾಗಿಂದ ನನ್ನ ತಾಯಿ ಮುಖನೇ ನೋಡಿಲ್ಲ ನಮ್ಮ ಅಪ್ಪನೇ ನನಗೆಲ್ಲ ಎಷ್ಟು ಸುಲಭವಾಗಿ ಹೇಳ್ತೀಯ ಮನೆ ಬಿಟ್ಟು ಬಾ ಅಂತ ಏನು ಹೇಳ್ತಾ ಇದ್ದೀಯ ಜಯಂತಿ ಹಾಗಾದ್ರೆ ನಮ್ಮ ಪ್ರೀತಿ ಎಲ್ಲ ಸುಳ್ಳ ನಿಜಾನೇ ಆದ್ರೆ ನನಗೆ ನನ್ನ ತಂದೆನೇ ಮುಖ್ಯ ನಮಗೆ ನಮ್ಮ ತಂದೆ ಬಿಟ್ಟರೆ ಬೇರೆ ಯಾರೂ ಇಲ್ಲ ನಿನಗೆ ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ ಪ್ಲೀಸ್ ಐ ಆಮ್ ಸಾರಿ ನಮ್ಮ ಪರಿಚಯ ಒಂದು ಟ್ರೈನ್ ಫ್ರೆಂಡ್ಶಿಪ್ ಅಂತ ತಿಳ್ಕೊಂಡು ನನ್ನ ಮರ್ತ್ಬಿಡು ನನ್ನ ಮಾತಾಡ್ಸೋದಾಗ್ಲಿ ನೋಡೋದಾಗ್ಲಿ ಟ್ರೈ ಮಾಡ್ಬೇಡ ಬರ್ತೀನಿ ಸಾರಿ ಹೋಗ್ತೀನಿ ಜಯಂತಿ ನಿಂತ್ಕೋ ಒಂದ್ ನಿಮಿಷ ನನ್ನ ಮಾತು ಕೇಳು ಜಯಂತಿ ಒಂದ್ ನಿಮಿಷ ನಿಂತ್ಕೋ ಜಯಂತಿ ನನ್ನ ಮಾತು ಕೇಳು ಒಂದ್ ನಿಮಿಷ ಜಯಂತಿ ನಿಮ್ಮ ಅಪ್ಪನ ಹತ್ರ ನಾನು ಮಾತಾಡ್ತೀನಿ ಜೀವ ಪ್ಲೀಸ್ ಎಲ್ಲರೂ ನೋಡ್ತಾ ಇದಾರೆ ಕೈ ಬಿಡು ಜಯಂತಿ ನನ್ನ ಮಾತು ಕೇಳು ಜಯಂತಿ ಒಂದ್ ನಿಮಿಷ ಕೈ ಬಿಡು ಜೀವ ನಿನಗೆ ಹೊಟ್ಟೋದ್ರೆ ನಾನೇನ್ ಮಾಡ್ಲಿ ಜಯಂತಿ ಜಯಂತಿ ಒಂದ್ ನಿಮಿಷ ಕೈ ಬಿಡು ಸರಿ ಕೈ ಬಿಟ್ಟ ಜಯಂತಿ ನಾನು ನಿಮ್ಮ ಅಪ್ಪನ ಏಯ್ ಹೋಗೆ ನಿನಗೆ ಬೇಕಂದಾಗ ಬೇಕು ಬೇಡ ಅಂದ ಬೇಡ ನನ್ನೇನು ಆಟ ಸಂಬಂಧ ನಿಮ್ಮ ಅಪ್ಪ There's no problem. Nurse, a scan ready maadi. Okay, doctor. Tade gate bidide. Scan maadre gotagutte. Amale treatment kodovaga Jayanti Jayanti ante converse kottidda. Jayanti andre yaro? Doctor, nane Jayanti. Oh, you're Jayanti. His girlfriend? I was just joking. He's all right, you can go see him.
ಎಲ್ಲ ನನ್ನಿಂದ ತಾನೇ ನಿನಗೆ ಹೀಗಾಗಿತ್ತು. ಏ ನೀ ನನ್ನ ಜೊತೆ ಇರುವವರೆಗೂ ನನಗೇನು ಆಗಲ್ಲ. ಯಾಕೋ ನನ್ನ ನೋಡ್ದೆ, ನನ್ ಯಾಕೆ ಲವ್ ಮಾಡ್ದೆ, ನೀನ್ ಲವ್ ಮಾಡ್ದೆ ಅಂತ ನಾನ್ ಯಾಕೋ ನಿನ್ ಲವ್ ಮಾಡ್ದೆ. ಒಂದ್ ಕಡೆ ನೀನು, ಇನ್ನೊಂದ್ ಕಡೆ ನಮ್ಮಪ್ಪ. ನನ್ ಏನು ಮಾಡ್ಲಿ, ನನ್ಗೆ ಯಾಕೆ ಹೇಗ್ ನಡೀತಿದೆ? ನೀನ್ ಬೇಕು ಅಂತ ನಮ್ಮಪ್ಪನ್ ಬಿಡ್ಲ, ನಮ್ಮಪ್ಪ ಬೇಕು ಅಂತ ನಿನ್ನ ಬಿಡ್ಲ. ನನ್ಗೇನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಜೀವ. ಇದನ್ನೆಲ್ಲ ನೆನ್ಸ್ಕೊಂಡ್ರೆ ನನ್ ತಲೆ ಎಲ್ಲ ಚಿಟ್ಟ ಹಿಡಿತಾ ಇದೆ ಜೀವ. ಅಳ್ಬೇಡ ಜಯಂತಿ, ನನಗ್ ನೋಡಕ್ ಆಗಲ್ಲ. ಅಂಕಲ್, ಜೀವ ಹೇಗಿದ್ದಾನೆ? ಹುಷಾರಾಗಿದ್ದಾನೆ. ಹೀಸ್ ಗೋನ್ ಟು ಬಿ ಆಲ್ ರೈಟ್. ಆ ಜಯಂತಿ ತಂದೆ ಫೋನ್ ನಂಬರ್ ಯಾರ ಹತ್ರ ಇದೆ ಅಂಕಲ್? ಅವ್ರಿಗೆ ಸ್ವಲ್ಪ ಫೋನ್ ಮಾಡ್ಬರ್ ಹೇಳ್ತೀನಮ್ಮ. ಜಯಂತಿ ತಂದೆ ಮಿಸ್ಟರ್ ನಟರಾಜ್. ಬನ್ನಿ ಬನ್ನಿ, ಕೂತ್ಕೊಳ್ಳಿ. ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ಹೇಳಿ. ಏನ್ರಿ, ನಾನು ಹೇಳ್ತಾನೆ ಇದ್ದೀನಿ, ನೀವು ಸುಮ್ನೆ ಕೇಳ್ತಾನೆ ಇದ್ರಲ್ಲ. ಏನೇ ಯೋಚನೆ ಮಾಡಿದ್ರು, ಜಾತಿ ಅಂತಸ್ತು ಅಧಿಕಾರ ಯಾವ್ದ್ರಲ್ಲೂ ನಿಮಗೆ ಸರಿ. ಬನ್ರಿ. ಏನ್ರಿ ಇನ್ನು ಯೋಚನೆ ಮಾಡ್ತಾ ಇದ್ದೀರಾ? ಇದು ಯಾವ ಜಾತಿ ರೀ? ಈಗಿನ ಕಾಲದಲ್ಲಿ ಜಾತಿ ಅಂತಸ್ತು ಯಾವುದೂ ಇಲ್ಲ ರೀ. ನಾನು ತೀರ್ಮಾನ ಮಾಡಿದ್ದೀನಿ, ನೀವೇ ನಮ್ಮ ಬೀಗರು ಅಂತ, ಅವಳೇ ನಮ್ಮನೆ ಸೊಸೆ ಅಂತ. Oh my God.
ಬೇಕು ಆ ಕಣ್ಣ ಸನ್ನೆ ಬೇಕು ಕಣ್ಣ ನೀ ಪೂರಬೇಕು ನನ್ನ ನೋಡಬೇಕು ನೀ ನನ್ನ ನೀಡಬೇಕು ನನ್ನನ್ನೇ ಬರೆಸಬೇಕು ಬಂದ ಹಾಸಬೇಕು ಮೈಗಂಧ ಸೂಸಬೇಕು ಚಂದ್ರದ ಕೇಶ ಬೇಕು ಅಂದು ನೋಡಬೇಕು ಸಂಬಂಧ ಕೂಡಬೇಕು ಕಂದನ ನೀಡಬೇಕು ಉಸಿರಲೆ ನೀ ಸೇರಿದೆ ನಶೆಯಲೆ ನಾ ತೇಲಿದೆ ಹೊಸ ಬಗೆಯ ಭಾವನೆ ಒಳಗೊಳಗೆ ಮೂಡಿದೆ ಬೇಕೇ ಬೇಕು ನಂಗೆ ನೀನೇ ಬೇಕು ಬೇಕೇ ಬೇಕು ನಂಗೆ ನೀನೇ ಬೇಕು ಬಾನಲ್ಲೇ ಇದ್ದರೂ ಕೈಯಣ ಚಾಚುವೆ ಭೂಮಿ ಒಳಗಿದ್ದರೂ ಇನ್ನ ತೋಚುವೆ ಏನು ಮದ್ವೆ ಆದ್ಮೇಲೆ ಹನಿಮೂನ್ಗೆ ಊಟಿನ ಕೊಡಕ್ಕೆನಲ್ಲ ಸುಮ್ನಿರೆ ಇವಳು ಮಿನಿಸ್ಟರ್ ಮನೆ ಸೊಸೆ ಆಗೋಳು ಇವಳು ಊಟಿ ಕೊಡಕ್ಕೆನಲ್ಲ ಏನಿದ್ರು ಸ್ವಿಟ್ಜರ್ಲೆಂಡ್ ನ್ಯೂಜಿಲೆಂಡ್ ಫ್ರಾನ್ಸ್ ಇದು ನಿಶ್ಚಿತಾರ್ಥ ಮದ್ವೆ ಅಲ್ಲ ರೆಡಿನಾ ಒಂದ್ ನಿಮಿಷ ಕೂತ್ಕೊಂಬ ಯಜಮಾನ್ರೆ ಮೂರ್ತ ಟೈಮ್ ಮೀರ್ತಾ ಇದೆ ಲಗ್ನ ಪತ್ರಿಕೆ ಓದ್ಬೋದಾ ಸ್ವಲ್ಪ ತಡೀತೀರಾ ಲೋ ಅಂಕಲ್ ಜೀವ ಇಲ್ಲ ಆಗ್ಲಿಂದ ಟ್ರೈ ಮಾಡ್ತೀನಿ ಲೈನ್ ಸಿಗ್ತಾ ಇಲ್ಲ ಫೋನ್ ಮಾಡ್ಬೇಕು ಬರಕ್ಕೆ ಹೇಳು ಸರಿ ಅಂಕಲ್ ಒಂದು 5 ನಿಮಿಷ ತಡೀತೀರಾ ಹಲೋ ಬಂದೆ ಬಂದೆ ಇಲ್ಲಿ ಏ ಫಂಕ್ಷನ್ ಬರಬೇಕಾದ್ರೆ ಶೇವ್ ಮಾಡ್ಕೊಂಡು ಬರಬೇಕು ಅನ್ನೋ ಡಿಸೆನ್ಸಿ ಇಲ್ಲ ಏನು ಜೀವ ಕುಡ್ಕೊ ಬಂದಿದ್ಯಾ ಹಾ ಅದನ್ನೇ ನಾನು ಮತ್ತೆ ಕೇಳ್ತ್ಯಾ ಜೋರಾಗಿ ಕೇಳು ಖುಷಿಯಾಗಿದ್ದೀನಿ ಅದಕ್ಕೆ ಕುಡ್ಕೊ ಬಂದಿದ್ದೀನಿ ಏನು ಕೇಳು ಇವತ್ತು ನನ್ನ ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಶಾಸ್ತ್ರಿಗಳೇ ನಮಸ್ಕಾರ ಇಲ್ಲಲ್ಲಪ್ಪ ಅಲ್ಲಿ ಕೂತ್ಕೋಬೇಕು ಏಕೆ ಇಲ್ಲಿ ಕೂತ್ಕೊಂಡ್ರೆ ಎಂಗೇಜ್ಮೆಂಟ್ ನಡೆಯಲ್ವಾ ಏಯ್ ಲಾಡು ಜಯಂತಿ ಏನಾಗ್ ನೋಡ್ತಾ ಇದ್ಯಾ ನೆನ್ನೆ ತಂಗ ಸರಿಗಿದ್ದು ನಿಂಗಾಗ್ಬಿಟ್ಟಿದ್ದೀನಿ ಅಂತನಾ ನಿನಗೇನಮ್ಮ ಮಿನಿಸ್ಟರ್ ಮಗನ ಮದುವೆ ಆಗ್ತಾ ಇದ್ಯಾ ರಾಜಾರೋಷವಾದ ಬಾಳು ಮಾರ್ಕೆಟ್ಗೆ ಹೋಗ್ಕೊಂಡ್ ಕಾರು ಶಾಪಿಂಗ್ ಹೋಗ್ಕೊಂಡ್ ಕಾರು ಬಾತ್ರೂಮ್ಗೆ ಹೋಗೋಕು ಕೇಳ್ತೀಯನೋ ಕಾರು ಅಪ್ಪ ನಮಸ್ಕಾರ ನಿಮ್ಮ ಅಪ್ಪ ಇನ್ಮೇಲೆ ಪಾಲಿಸಿ ತಗೊಳ್ಳಿ ಪಾಲಿಸಿ ತಗೊಳ್ಳಿ ಅಂತ ರೋಡ್ ರೋಡ್ ಸುತ್ತಂಗೆ ಇಲ್ಲ ಇನ್ಶೂರೆನ್ಸ್ ಕಂಪನಿನ ಓಪನ್ ಮಾಡ್ತಾರೇನೋ ಅಕ್ಕ ನಿಮ್ಮ ಅಕ್ಕನ ಲೈಫ್ ಸೆಟ್ಲು ಜೀವ ಏನ್ ಮಾತಾಡ್ತಾ ಇದ್ಯಾ ನಾನು ಜೀವ ಏನು ಹುಷಾರಪ್ಪ ಏನ್ ಜಯಂತಿ ಅವಮಾನ ಆಗ್ತಾ ಇದ್ಯಾ ನನಗಿನ್ನೆಂಗ್ ಆಗಿರ್ಬೇಕು ಕಾಲೇಜಲ್ಲಿ ಕಿಂಗ್ ತರ ಇದ್ದೆ ನನ್ನ ಎಲ್ಲರ ಮುಂದೆ ಅವಮಾನ ಮಾಡ್ತೀಯೋ ನಮ್ಮಪ್ಪ ನಮ್ಮಪ್ಪ ಯಾರು ಮಿನಿಸ್ಟರ್ ಹಿಂದೆ 4 ಗಾಡಿ ಮುಂದೆ 4 ಗಾಡಿ ನಿಮ್ಮಪ್ಪನ ತರ ಬೈಕ್ ಹಾಕೊಂಡು ರೋಡ್ ರೋಡ್ ಸುತ್ತಾರೆ ಅನ್ಕೊಂಡಿದ್ಯಾ ಇವ್ರನ್ನೇ ಬರ್ಡೇ ಪಾರ್ಟಿಲಿ ಅವಮಾನ ಮಾಡ್ತೀಯಾ ಜೀವ ನಾನು ಅದನ್ನೆಲ್ಲ ಮರ್ತು ಬಿಟ್ಟಿದ್ದೀನಿ ಕಣೋ ನೀನ್ ಮರ್ತೇಪ್ಪ ಆದ್ರೆ ನಾನ್ ಮರಿಲಿಲ್ಲ ಅದಕ್ಕೆ ಕಣ ಇಟ್ಟೆ ನಿಂಗೆ ಅಪ್ಪು ನಿನ್ ಕನಸಿಂದ ಕಟ್ಟಿದ ಕೋಟೆಗೆ ಬಾಂಬ್ ಹಾಕ್ದೆ ನಿನ್ ಮುಂದೆ ಒಳ್ಳೆಯೊಂಥರ ನಡ್ಕೊಂಡೆ ಎಲ್ರ ಮುಂದೆ ಆಕ್ಟಿಂಗ್ ಮಾಡ್ದೆ ಎಲ್ರು ನಂಬಿಟ್ರು ಪಾಪ ನಮ್ಮಪ್ಪ ನಮ್ಮಪ್ಪನೂ ನಂಬಿಟ್ರು ಫಿನಿಶ್ ನಾವಿಬ್ರು ಸುತ್ತಾಡಿರೋದು ಇಡೀ ಬೆಂಗಳೂರೇ ನೋಡಿದೆ ಎಂಗೇಜ್ಮೆಂಟ್ ನಿಂತೋಗಿರೋದು ಇಡೀ ಆಲೇ ನೋಡಿದೆ ಪಬ್ಲಿಸಿಟಿ ಇನ್ ಯಾವನ್ನೇ ಮದ್ವೆ ಆಗ್ತಾನೆ ನಿನ್ನ ಯಾವ ಭಿಕ್ಷಿಕನೂ ಆಗಲ್ಲ ಪ್ಲೀಸ್ ಹಿಂಗೆ ನನ್ ಗೇಮು ಹೋಗೆ ಆಚೆ ನಾನು ಅವತ್ತೇ ಹೇಳ್ದೆ ನಿಮ್ ತಮ್ಮ ಬೇಡ ಅಂತ ನನ್ನ ಮಾತೇ ಕೇಳಲಿಲ್ಲ ನನ್ನ ಮಗಳು ಬಹಳ ಹಾಳು ಮಾಡ್ಬಿಟ್ಟಿಯಲ್ಲೋ ನಿನ್ನ ಲೈಫ್ ಅಲ್ಲಿ ಮರೆಯಲ್ವೋ ನೀನ್ ಮರಿಬಾರ್ದು ಅಂತಾನೆ ಇದೆಲ್ಲ ಮಾಡಿದ್ದು ಹೋಗೆ
ಅಯ್ಯೋ ಪಾಪಿ ಲೇ, ಒಂದು ಹುಡುಗಿ ಜೀವನ ಹಾಳು ಮಾಡ್ದಲ್ಲ ಲೇ, ನಿನ್ನ ಬದುಕಿರ್ ಬರ್ಕಣ ಲೇ. ಹೇ ಮೆಂಟಲ್ ಹುಚ್ಚ ಮೆಂಟಲ್. ಯಾರೋ ಯಾರ ಮೆಂಟಲೇ, ಒಂದ್ ಹುಡುಗಿ ಜೀವನ ಹಾಳು ಮಾಡ್ಬಿಟ್ಟು ಮೆಂಟ್ಲು ಅಂತ ಹುಚ್ಚ ಅಂತ ಏನು ನಗ್ತಾ ಇದೆಯಲೇ. ಎಲ್ಲಾರ ಜೀವನ ಒಳಗಿಂದ ನೋಡಿದ್ರೆ ನಗುನೆ ಬರೋದು, ನನ್ ಜೀವನನು ಅಷ್ಟೇ. ಯಾಕಮ್ಮ ನಿತ್ಯ ಬರ್ಲಿಲ್ವಾ? ಅಪ್ಪ ಅಮ್ಮ ಇದ್ದಿದ್ರು ನಮ್ಮನ್ನ ಇಷ್ಟು ಚೆನ್ನಾಗಿ ನೋಡ್ಕೋತಿದ್ರು ಇಲ್ವೋ ಗೊತ್ತಿಲ್ಲ, ಆದ್ರೆ ನೀವು ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರ. ನಮ್ಮಿಬ್ಬರಿಂದ ನಿಮ್ ಜೀವನದಲ್ಲಿ ನೆಮ್ಮದಿನೇ ಸಿಗ್ಲಿಲ್ಲ. ಅವ್ನು ನನ್ನ ಅವಮಾನ ಮಾಡಿದ ಬಗ್ಗೆ ಚಿಂತೆ ಇಲ್ಲಪ್ಪ, ಆದ್ರೆ ನಿಮ್ಮನ್ನ ಎಲ್ರ ಮುಂದೇನು ಕೇವಲ ಮಾತಾಡಿದ್ದೆಪ್ಪ ನಂಗೆ ತಡ್ಕೊಳಕ್ ಆಗ್ತಾ ಇಲ್ಲ. ನೀನ್ ಯಾಕಮ್ಮ ಬೇಜಾರ್ ಮಾಡ್ಕೋತೀಯ? ನಿನ್ನ ಕೈ ಹಿಡಿಯಕ್ಕೆ ಅವನ್ ಪುಣ್ಯ ಮಾಡಿಲ್ಲ. ಹಾಗಲ್ಲಪ್ಪ, ನನ್ನ ಒಂದು ಭಿಕ್ಷುಕನ ಮದ್ವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ದ, ನಾನು ಅವನ್ ಮುಂದೆ ಚೆನ್ನಾಗ್ ಬದುಕ್ಬೇಕಪ್ಪ, ಚೆನ್ನಾಗ್ ಬದುಕ್ಬೇಕು. ನೀನ್ ಯಾಕೆ ಅಳ್ತೀಯ? ನೀನ್ ಅಳ್ಬೇಡ, ದೇವ್ರು ನಿನ್ನ ಚೆನ್ನಾಗ್ ನೋಡ್ಕೋತಾನೆ. ನಿಮ್ಮಪ್ಪ ನಾನಿದ್ದೀನಿ. ನೀನೇನು ಯೋಚನೆ ಮಾಡ್ಬೇಡ, ನೀನ್ ಸಂತೋಷವಾಗಿರ್ಬೇಕು, ಅದೇ ನನ್ನ ಆಸೆ. ಜೀವ ನಾನು ರಾಜಕೀಯದಲ್ಲಿ ತಲೆ ಎದ್ದೇ ರಾಗ್ ಮಾಡ್ಬಿಟ್ಟಿಯಲ್ಲೋ, ಬಟ್ ಫಾರ್ ದಟ್ ಅದಕ್ಕೂ ನಾನು ಯೋಚನೆ ಮಾಡಲ್ಲ. ಐ ರಿಯಲಿ ಡೋಂಟ್ ಕೇರ್. ಆದ್ರೆ ಆದ್ರೆ ನೀನು ಒಂದು ಹುಡುಗಿ ಜೀವನದಲ್ಲಿ ಆಟ ಆಡ್ಬಿಟ್ಟಿಯಲ್ಲೋ, ಯಾಕೋ ಯಾಕೋ ಮಾಡ್ದೆ ಹೇಳು. ನನಗ್ ಸರಿ ಅನ್ಸದ್ ನಾನ್ ಮಾಡಿದೀನಿ, ಅದ್ ನಿನಗ್ ತಪ್ಪಾಗಿರ್ಬೋದು, ಅವಳಗ್ ತಪ್ಪಾಗಿರ್ಬೋದು, ಇಡೀ ಊರ್ಗೆ ತಪ್ಪಾಗಿರ್ಬೋದು, ನಾನ್ ಅದ್ರ ಬಗ್ಗೆ ಚಿಂತೆ ಮಾಡಲ್ಲ. ಜೀವ ಇನ್ನೊಂದ್ಸಲ ಈ ವಿಷಯ ನನ್ನ ಹತ್ರ ಮಾತಾಡಿದ್ರೆ ನಾನು ಈ ಮನೇಲಿರಲ್ಲ. ಏನ ತಗೊಳ್ರ? ನಮ್ಗ್ ಬೇಡ. ಏಯ್ ನೀನ್ ತಗೊಳ. ನನಗೂ ಬೇಡ. ಯಾಕೋ ಯಾಕೋ ಹೀಗ್ ಮಾಡ್ದೆ? ನಾನಾ? ನಾನೇನೋ ಮಾಡ್ದೆ? ಏನ್ ಮಾಡ್ದ್ಯ ಜಯಂತಿ? ಯಾಕೋ ಈ ತರ ಮೋಸ ಮಾಡ್ದೆ? ಏಯ್ ಆ ವಿಷಯ ಮಾತಾಡಂಗಿದ್ರೆ ಒಬ್ರು ಇಲ್ಲಿರ್ಬೇಡಿ, ಹೋಗಿ. ಅಲ್ಲ ಜೀವ, ಫ್ರೆಂಡ್ಶಿಪ್ ಅಲ್ಲಿ ಹೇಳ್ಬಾರ್ದ? ಏಯ್ ಏನ ಫ್ರೆಂಡ್ಶಿಪ್, ಬಂದ್ಯಾ ಕುಡ್ದ್ಯಾ ತಿಂದ್ಯಾ ಸುತ್ತಾಡ್ದ್ಯಾ ಅಷ್ಟೇ ತಾನೆ? ಹಾಗಾದ್ರೆ ಕುಡಿಯೋಕೆ ತಿನ್ನಕ್ಕೆ ಮಾತ್ರ ನಿನ್ನ ಹತ್ರ ಬರ್ತೀವಿ ಅನ್ಕೊಂಡ್ಯಾ? ಏನು ಮಿನಿಸ್ಟರ್ ಮಗ, ಓಡಾಡಕ್ ದೊಡ್ಡ ಗಾಡಿ, ಕುಡಿಯಕ್ ಗುಂಡು, ಚಾಲಿ ಇನ್ನೇನಪ್ಪ? ಥ್ಯಾಂಕ್ಸ್ ಕಣ. ಇಷ್ಟು ದಿನ ನೀನ್ ಬಿಸಾಕೋ ಮೂಳೆ ತಿನ್ನೋ ನಾಯಿ ಅನ್ಕೊಂಡಿದ್ಯಲ್ಲ, ಗೊತ್ತಾಯ್ತು. ಸೌಂಡ್ ಕಡಿಮೆ. ಫ್ರೆಂಡ್ಶಿಪ್ಗೆ ಇಷ್ಟು ದೊಡ್ಡ ಮರ್ಯಾದೆ ಕೊಟ್ಟಿದ್ಯಾ ಅಂತ ಈಗ ಗೊತ್ತಾಯ್ತು. ಏಯ್ ಇನ್ ಮುಂದೆ ಇವನ ಹತ್ರ ಫ್ರೆಂಡ್ಶಿಪ್ ಇಟ್ಕೊಂಡ್ರೆ ನಮ್ಗೆ ಮರ್ಯಾದಿರ. ಜೀವ ಒಂದ್ ನೆನ್ಪಿಟ್ಕೋ, ಏನಪ್ಪ ಆ ಹುಡುಗಿ ಶಾಪ ನಿಂಗ್ ತರ್ತೆ ಬಿಡಲ್ಲ. ಅಯ್ಯಪ್ಪ ಸ್ವಾಮಿ, ಹೋಗ್ರಪ್ಪ ನಿಮ್ಗೇನು ಆಗ್ತಿದ್ರೆ ಸಾಕು, ಬಂದ್ಬಿಟ್ರು ಬೋಧನೆ ಮಾಡಕ್. ಹೋಗ್ರು, ದುಡ್ಡು ಬಿಸಾಕಿದ್ರೆ ಇನ್ನು 100 ಜನ ಸಿಗ್ತಾರೆ. ದುಡ್ಡು ದುಡ್ಡು ಇರ್ಬೇಕು. ಕುಡಿತ್ಯಾ ಕುಡಿತ್ಯಾ? ಕೂತ್ಕೋ. ಇದು ನಿನಗೆ ಇದು ಅದಡಿಯಿಂದ ತಂದಿದ್ದು. ಆಯ್ತು ನೀನ್ ಮಜಾ ಮಾಡು. ಅದು ಕೊಡಲ್ವಾ? ಏಯ್ ಹೋಗು. ಕಾಫಿ ತಗೊಳ್ಳಿ. ಮಿಸ್ಟರ್ ನಟರಾಜ್, ನಿಮ್ಮ ಮಗಳ ಬಗ್ಗೆ ಎಲ್ಲ ತಿಳ್ಕೊಂಡೇ ಬಂದಿದ್ದೀವಿ. ನಿಮ್ಮ ಮಗಳದೇನು ತಪ್ಪಿಲ್ಲ ಅಂತಾನು ಗೊತ್ತು. ನನ್ನ ಮಗ ತುಂಬಾ ಬ್ರಾಡ್ ಮೈಂಡೆಡ್, ಅವನ ಬಗ್ಗೆ ಚಿಂತೆ ಬಿಡಿ. ಮದ್ವೆ ಒಂದು ಗ್ರ್ಯಾಂಡ್ ಆಗಿ ಮಾಡ್ಕೊಟ್ರೆ ಸಾಕು, ನಿಮ್ ಮಗಳನ್ನ ನಮ್ಮ ಮಗಳ ತರ ನೋಡ್ಕೋತೀವಿ. ತುಂಬಾ ಧನ್ಯವಾದಗಳು. ನೀವೇನು ಯೋಚನೆ ಮಾಡ್ಬೇಡಿ, ಮದ್ವೆನ ಗ್ರ್ಯಾಂಡ್ ಆಗಿ ಮಾಡ್ಕೊಡ್ತೇನೆ. ನಮಸ್ಕಾರ ಅಂಕಲ್. ಏನ್ ಅಂಕಲ್, ನಮ್ ಜಯಂತಿ ಹುಡುಗ ನೋಡಕ್ ಬರ್ತದೇನೆ ಅಂತ ಹೇಳಲೇ ಇಲ್ಲ. ಮನ್ಸಿಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಜಯಂತಿ ನೀನಾದ್ರೂ ಹೇಳ್ಬೇಕು ತಾನೆ. ಅಕ್ಕ ಆಪಲ್ ಫ್ರೆಶ್ ಆ? ಇರ್ಲಿ ನಾನೇ ನೋಡ್ತೀನಿ. ಹಾಯ್. ಹಾಯ್.
ಜೀವ ಗಣೇಶ್ ಗಣೇಶ್ ಸಾಫ್ಟ್ವೇರ್ ಇಂಜಿನಿಯರ್ ಅದಕ್ಕೆ ಸ್ವಲ್ಪ ಸಾಫ್ಟ್ ಆಗಿದ್ದೀರಾ ನೀವು ಯಾರು ಗೊತ್ತಾಗ್ಲಿಲ್ಲ ನಾನು ಯಾರು ಗೊತ್ತಿಲ್ವಾ ಏನ ಅಂಕಲ್ ನನ್ನ ಬಗ್ಗೆ ಹೇಳುತ್ತಾನೆ ನೀವು ಜಯಂತಿ ನೀನು ಹೇಳಿಲ್ವಾ ಅಕ್ಕ ನಿಮ್ಗೇನ್ ಕೆಲಸ ಇಡೀ ದಿವಸ ದೇವ್ರ ಮನೇಲಿ ಕುತ್ಕೊಂಡು ಗಂಟೆ ಅಲಾಡಿಸ್ತಾ ಇರ್ತೀರಾ ನೀವು ಅದ್ರ ಹೇಳುತ್ತಾನೆ ನಾನು ಜಯಂತಿ ಕಾಲ್ ಆಹಾ ಕ್ಲೋಸ್ ಮೇಟ್ ಕೇಳಿರ್ಬೇಕಲ್ಲ ಮಿನಿಸ್ಟರ್ ಮಗ ನಿಶ್ಚಿತಾರ್ಥ ಕ್ಯಾನ್ಸಲ್ ನಾನೇ ಇಷ್ಟೆಲ್ಲ ಆದ್ಮೇಲೆ ಯಾವ ಮಾನ ಮರೀದಿರೋ ಫ್ಯಾಮಿಲಿ ಬಂದು ಹೆಣ್ಣು ಕೇಳಲ್ಲ ಅನ್ಕೊಂಡಿದ್ದೆ ನಿಮಗೆ ಜಾಸ್ತಿನೇ ಇದೆ ಬಿಡಿ ಆಮೇಲೆ ನಮ್ ಜಯಂತಿ ನನ್ ಮಾತು ಕೇಳಿ ಅವನ್ ಮಾತೆಲ್ಲ ಕೇಳಬೇಡಿ ಇನ್ನೊಬ್ಬನ್ನ ಲವ್ ಮಾಡಿರೋ ಹುಡುಗಿ ಅಂತ ಗೊತ್ತಿತ್ತು ನಾನು ಅವಳನ್ನ ಮದುವೆ ಮಾಡ್ಕೊಳಕ್ ಬಂದಿದ್ದು ನನ್ ಬ್ರಾಡ್ ಮೈಂಡೆಡೆ ಬಟ್ ಹುಡುಗಿ ನೋಡಕ್ ಬಂದಾಗ್ಲೇ ಇಷ್ಟೊಂದು ಟಾರ್ಚರ್ ಅಂದ್ಮೇಲೆ ಮದುವೆ ಆದ್ಮೇಲೆ ಇನ್ನೆಷ್ಟೆಲ್ಲ ಟಾರ್ಚರ್ ಇರಲ್ಲ ಸಾರಿ ಸರ್ ಅವನ ಬಗ್ಗೆ ನಿಮಗೆ ಗೊತ್ತೆ ಸರ್ ಸರ್ ದಯವಿಟ್ಟು ನನ್ ಮಾತು ಕೇಳಿ ನಿಂತ್ಕೊಳ್ಳಿ ಸರ್ ಬಾ ನನ್ ಬಂದ್ ಕೆಲಸ ಮುಗಿತು ಬರ್ತೀನಿ ಜಯಂತಿ ಅಕ್ಕ ಆಪಲ್ ಫ್ರೆಶ್ ಇಲ್ಲ ಹೊಸ ತಗೊಳ್ಳಿ ಇನ್ಶೂರೆನ್ಸ್ ನಿನ್ನ ನಿನ್ ಮಗಳು ನನ್ನ ಮರೆಯಲ್ಲ ಅಂದ್ಲು ಇದನ್ನು ಮರಿಬೇಡ ಅಂತ ಹೇಳು ಏನಮ್ಮ ಇದು ನಾನೆಲ್ಲ ನೋಡ್ಕೊಳ್ತೀನಿ ಹೋಗಿ ಬನ್ನಿ ಅರೆ ಅರೆ ಮಿಸ್ಟರ್ ನಟರಾಜ್ ಅಪರೂಪವಾಗಿ ಬಂದಿದ್ದೀರಾ ಬನ್ನಿ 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 ಪರವಾಗಿಲ್ಲ ಇಟ್ಸ್ ಆಲ್ ರೈಟ್ ಬನ್ನಿ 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 ಪರವಾಗಿಲ್ಲ ಕೂತ್ಕೊಳ್ಳಿ ನಿಮ್ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಬೇಕು ಏನ್ ವಿಷಯ ಯಾಕೊಂಥರ ಇದ್ದೀರಲ್ಲ ತಗೊಳ್ಳಿ ಎಲ್ಲ ತಗೊಂಬಿಡಿ ಏನಿದಲ್ಲ ಇದು ನನ್ನ ಮಗಳ ಮದುವೆಗೆ ಅಂತ ನಾನು ಕೂಡಿಟ್ಟಿರೋ ಹಣ ಇದನ್ನೆಲ್ಲ ನೀವೇ ತಗೊಂಬಿಡಿ ನನಗಿದ್ಯಾವುದು ಬೇಡ ಆದರೆ ನಿಮ್ಮ ಮಗ ನನ್ನ ಮಗಳ ಜೀವನದಲ್ಲಿ ಆಟ ಆಡೋದನ್ನ ದಯವಿಟ್ಟು ನಿಲ್ಲಿಸಿ ನೀವೇ ಕಾಪಾಡಬೇಕು ಏನ್ರಿ ಏನ್ರಿ ನೀವು ಹೇಳ್ತಾ ಇರೋದು ಹೆಣ್ಣಿನ ಜೀವನ ಹಾಳಾಯ್ತು ಅಂತ ತುಂಬಾ ವ್ಯಥೆಪಟ್ಟೆ ಅದೇ ತರ ನನಗೊಬ್ಬ ಮಗಳು ಸಿಕ್ಕಿದಾಳೆ ಅಂತ ತುಂಬಾ ಸಂತೋಷ ಪಡ್ತೀನಿ ನಿಮ್ಮ ಮಗಳ ಮದುವೆ ಮಾಡಿಸೋ ಜವಾಬ್ದಾರಿ ಅಲ್ಲ ಅಲ್ಲ ನನ್ನ ಮಗಳ ಮದುವೆ ಮಾಡಿಸೋ ಜವಾಬ್ದಾರಿ ನನ್ನದು ನೀವೇನು ಯೋಚನೆ ಮಾಡ್ಬಿಡಿ ಸರ್ ಹೆದರ್ಕೋಬೇಡಿ ಸರ್ ಡ್ರೈವರ್ ಇವನ್ ಕರ್ಕೊಂಡು ಹೋಗಿ ಬಿಟ್ಬಿಟ್ಬಾ ಧೈರ್ಯವಾಗಿರಿ ಸರ್ ಥ್ಯಾಂಕ್ ಯು ಸರ್ ಹ್ಮ್ ನಮಸ್ಕಾರ ರೀ ವೆಂಕಟೇಶ್ ಎಲ್ರಿ ಜೀವ ಬರಕ್ಕು ಒಬಾಮಾ ಎ ಕಿರಿಕ್ಕು ಒಸಾಮಾ ಸರಕ್ಕು ಬ್ಯಾಡಮ್ಮ ನನ್ ಜಳಕ್ಕು ನೋಡಮ್ಮ
ಐತೆ ಬೈನಾಗೈತೆ ಮಾರಮ್ಮಾರೋ ಬೈನೈತೆ ಪೈನಾಗೈತೆ ಹೀರೋ ಹೀರೋ ಬೈನೈತೆ ಬೈನಾಗೈತೆ ಮಾರಮ್ಮಾರೋ ಏನಪ್ಪ ಇದು ರಾಂಗ್ ನಂಬರ್ ಇಂದ ಫೋನ್ ಹಲೋ ಜೀವ ನಾನು ಜಯಂತಿ ಏ ನೀನು ಯಾಕೆ ಫೋನ್ ಮಾಡ್ದೆ ಇಡು ದಯವಿಟ್ಟು ಫೋನ್ ಇಡಬೇಡ ಏನೇ ವಿಷಯ ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು ನಾಳೆ 11 ಗಂಟೆಗೆ ಪಿಜ್ಜಾ ಹಟ್ ಹತ್ರ ಬರ್ತೀಯಾ ಪ್ಲೀಸ್ ಆ ಬಂದು ನಾನು ನಿಮಗೋಸ್ಕರ ಕಾಯ್ತಾ ಇರ್ತೀನಿ ಪ್ಲೀಸ್ ಮಿಸ್ ಮಾಡಬೇಡ ಆ ನೋಡ್ತೀನಿ ಏನು ಕರೆದ್ಲು ಸರಿ ಹೋಗಿ ನೋಡೋಣ ಆ ಏನು ಬರ ಕೇಳಿದ್ದು ಕಾಂಪ್ರಮೈಸ್ ಆಗಿ ಮತ್ತೆ ಲವ್ ರೀಸ್ಟಾರ್ಟ್ ಮಾಡೋಣ ಅಂತನಾ ನನಗೆ ಓಕೆನಪ್ಪ ಜೀವ ನಾನು ನಿಮಗೆ ಏನು ಅನ್ಯಾಯ ಮಾಡಿದೆ ಯಾಕೆ ಈ ರೀತಿ ಎಲ್ಲ ಚಿತ್ರ ಹಿಂಸೆ ಕೊಡ್ತಿದ್ಯಾ ನಿನ್ನ ಲವ್ ಮಾಡೋದು ಬಿಟ್ಟು ನಾನು ಬೇರೆ ಏನು ತಪ್ಪು ಮಾಡಿಲ್ಲ ಪ್ಲೀಸ್ ಜೀವ ನನ್ನ ನೆಮ್ಮದಿಯಾಗಿ ಬದುಕಕ್ಕೆ ಬಿಡು ಪ್ಲೀಸ್ ಹೀಗೆಲ್ಲ ಹೇಳ್ತೀನಿ ಅನ್ಕೊಂಡ್ಯಾ ಸಾರಿ ಮೈ ಡಿಯರ್ ನಿನ್ನ ನೋಡಿದ್ರೆ ಅಯ್ಯೋ ಅನ್ಸ್ತಿದೆ ನಿನಗೆ ಸರ್ಪ್ರೈಸ್ ವಿಷಯ ಹೇಳಬೇಕು ಅಂತಾನೆ ಇಲ್ಲಿ ಕರೆಸಿದ್ದು ಅದಕ್ಕೆ ಮುಂಚೆ ನಿಮಗೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕು ಒಂದ್ ನಿಮಿಷ ಸಂಜಯ್ ಅನಿತ್ ಐ ವಿಲ್ ಕಾಲ್ ಯು ಲೇಟ್ ಓಕೆ ಬೈ ಓ ಸಾರಿ ಯಾ ಬಿಸ್ನೆಸ್ ಕಾಲ್ ಸಂಜಯ್ ಮಿಸ್ಟರ್ ಜೀವ ಹಾಯ್ ನೈಸ್ ಟು ಸೀ ಯು ಜೀವ ಸಂಜಯ್ ಮೈ ವುಡ್ ಬಿ ಸಂಜಯ್ ಜೀವ ಬಗ್ಗೆ ಹೇಳಿದಿನಲ್ಲ ನಾನು ಅವನು ಕಾಲ್ ಓ ಸಾರಿ ಸಾರಿ ಕ್ಲೋಸ್ ಮೇಟ್ಸ್ ನಾನು ಅವರು ಲವ್ ಮಾಡಿದ್ದು ಲವ್ ನಿಶ್ಚಿತಾರ್ಥವರೆಗೂ ಹೋಗಿದ್ದು ಆಮೇಲೆ ಅವರೇ ಕ್ಯಾನ್ಸಲ್ ಮಾಡಿ ಪ್ಲೀಸ್ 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 ಇನ್ವಿಟೇಷನ್ ಕಾರ್ಡ್ ಕೊಡು ನೀನೆ ಬರ್ಬಿಡು ಮದುವೆಗೆ ಖಂಡಿತ ಬರಬೇಕು ಜೀವ ಈ ಕಾಲೇಜ್ ಲೈಫಲ್ಲಿ ಲವ್ ಬ್ರೇಕಪ್ಸ್ ಇದೆಲ್ಲ ಸಹಜ ಅದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಒಂದು ಹುಡುಗಿಗೆ ತೊಂದರೆ ಕೊಡೋದು ರಿವೆಂಜ್ ತಗೊಳ್ಳೋದು ಇದೆಲ್ಲ ಹಿಮ್ಮೆಚ್ಚು ಅನಿಸಲ್ವಾ ಎನಿವೆ ನನಗೆ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ದಾಳೆ ನಿನಗೂ ಒಳ್ಳೆ ಲೈಫ್ ಸಿಗಬೇಕು ಜಯಂತಿ ಶಲ್ವಿಮು ಸಂಜಯ್ 2 ಮಿನಿಟ್ಸ್ ಕಾರಲ್ಲಿ ವೇಟ್ ಮಾಡು ಬರ್ತೀನಿ ಆಯ್ತು ಬೇಗ ಬಾ ಓಕೆ ಜೀವ ಮದುವೆಗೆ ಖಂಡಿತ ಬರಬೇಕು ಓಕೆ ಡೋಂಟ್ ಫರ್ಗೆಟ್ ಎಂತ ಜೆಂಟಲ್ಮನ್ ನೋಡ್ದ್ಯಾ ನಿನ್ನಂತವನ್ನ ಮದುವೆಗೆ ಇನ್ವೈಟ್ ಮಾಡ್ಬಿಟ್ಟು ಹೋಗ್ತಾ ಇದ್ದಾನೆ ಆದ್ರೆ ನಾನು ಹೇಳ್ತಾ ಇದ್ದೀನಿ ನಿನ್ ಮದುವೆಗೆ ಖಂಡಿತ ಬರಬಾರ್ದು ನಿನ್ನಂತವನ್ ಮುಂದೆ ನನ್ನ ತಾಳಿ ಕಟ್ಸ್ಕೊಳಕ್ ಇಷ್ಟ ಇಲ್ಲ ನಿನಗೆ ಮಾನ ಮರ್ಯಾದೆ ಜಾಸ್ತಿ ಅಲ್ವಾ ಮದುವೆಗೆ ಬರಲ್ಲ ಅನ್ಕೊಂಡಿದ್ದೀನಿ ಹಾಗೂ ಅದನ್ನು ಮೀರಿ ಬರಬೇಕು ಅಂತ ಅನ್ಕೊಂಡ್ರೆ ಮರ್ತು ಬಿಡು ಯಾಕೆ ಅಂದ್ರೆ ಈ ಮದುವೆ ನಡ್ಸ್ಕೊಡೋದೇ ನಿಮ್ ತಂದೆ ಬಂದ್ ಕೆಲ್ಸ ಮುಗೀತು ಬರ್ತೀನಿ ನಾನಿವತ್ತು ತುಂಬಾ ಖುಷಿಯಾಗಿದ್ದೀನಮ್ಮ ಯಾಕೆ ಅಂತ ಕೇಳಲ್ವಾಮ್ಮ ಕೇಳಮ್ಮ ನಮ್ಮ ಜಯಂತಿಗೆ ಮದುವೆ ಅಮ್ಮ ಹುಡುಗಿನ ಹೆಸರು ಸಂಜಯ್ ಅಂತ ಸಾಫ್ಟ್ವೇರ್ ಇಂಜಿನಿಯರ್ ರಾಜನ್ ತರ ಇದ್ದಾನಮ್ಮ ನಮ್ಮಪ್ಪನ ಸೆಲೆಕ್ಷನ್ ಅಮ್ಮ ಹೇಗಿದ್ದಾನೆ ಗೊತ್ತಾ ಸಂಜಯ್ ತುಂಬಾ ಅದೃಷ್ಟವಂತಮ್ಮ ಅವನಿಗೆ ದೇವತೆ ತರ ಹೆಂಡತಿ ಸಿಗ್ತಾ ಇದ್ದಾಳೆ
ಅವರಿಬ್ಬರು ಬಾಳು ಹೀಗೆ ದೀಪದ ತರ ಪ್ರಕಾಶವಾಗಿ ಬೆಳಗುತ್ತೆ, ಆದ್ರೆ ನನ್ನ ಬಾಳು ನನಗೆ ಯಾಕೆ ಮಯಂಗ್ ಆಗ್ತಾ ಇದೆ? ನಾನು ಏನಮ್ಮ ಪಾಪ ಮಾಡಿದ್ದೀನಿ? ನೋಡಮ್ಮ ನಿನ್ ಮಗನ್ ಬಾಳು ನೋಡು. ರಮಣ ಫೋನ್ ತೆಗಿರಿ, ಎಲ್ಲ ಎಂಗೇಜ್ಮೆಂಟ್ ಹಾಲಲ್ಲಿ ಇದ್ದಾರಲ್ಲ. ಬಂದೆ ಬಂದೆ ಬಂದೆ. ಹಲೋ ಹಲೋ, ಕುಡ್ ಸ್ಪೀಕ್ ಟು ಪರ್ಮು. ಹಲೋ ಹಲೋ ಪರ್ಮು. ಹಲೋ ಪರಮಶಿವ. ಹೇಳಿ. ಲಿಸನ್ ಟು ಮೀ ಕೇರ್ಫುಲಿ. ಅವತ್ತು ಆಕ್ಸಿಡೆಂಟ್ ಆಗಿ ನಿನ್ನ ಮಗನ ಹಾಸ್ಪಿಟಲ್ ಸೇರಿಸಿದ್ವಲ್ಲ, ಅವತ್ತು ಹೆಡ್ ಸ್ಕ್ಯಾನ್ ಮಾಡಿದ್ವಿ. ಆ ಸ್ಕ್ಯಾನಿಂದ ಗೊತ್ತಾಯ್ತು ನಿನ್ನ ಮಗಂಗೆ ಬ್ರೈನ್ ಟ್ಯೂಮರ್ ಇದೆ ಅಂತ. ಡ್ಯಾಮ್, ದಟ್ಸ್ ಇನ್ ಅನ್ ಅಡ್ವಾನ್ಸ್ ಸ್ಟೇಜ್. ಈ ವಿಷಯ ನಿಂಗೆ ಹೇಳಬಾರ್ದಾಗಿತ್ತು, ಹೇಳ್ಬೇಕಾಗಿತ್ತು ಪರಿಸ್ಥಿತಿ. ಅವನು ನೀನು ಬರ್ತಿರೋ ಕೆಲವೇ ದಿನಗಳು. ಈ ವಿಷಯ ನೀವು ಹೇಗೆ ತಡ್ಬೋದು ಅಂತ ಗೊತ್ತಿಲ್ಲ. ಪ್ಲೀಸ್ ಪ್ಲೀಸ್ ಟೇಕ್ ಕೇರ್ ಆಫ್ ಯುವರ್ ಚೈಲ್ಡ್. ಪರ್ಮು, ನಾನು ಮಾತಾಡ್ತಾನೆ ಇದ್ದೀನಿ, ಏನು ಹೇಳ್ತೀವಲ್ಲ. ನನಗೆ ಬ್ರೈನ್ ಟ್ಯೂಮರ ನಿನಗೆಲ್ಲ ಕಣೋ, ನಿನ್ನ ಮಗಂಗೆ. ನಾನು ಜೀವ ಮಾತಾಡ್ತಾ ಇದ್ದೀನಿ ಅಂಕಲ್. ಜೀವ ಜೀವ ಅಂಕಲ್, ನನಗೆ ಬ್ರೈನ್ ಟ್ಯೂಮರ್ ಇದೆಯಾ? ಇರಬಾರ್ದು ಅನ್ಕೊಂಡೆ, ಬಟ್ ಅನ್ಫಾರ್ಚುನೇಟ್ ಇಟ್ಸ್ ಟ್ರೂ. ಆದ್ರೆ ನನಗೆ ಯಾವುದೇ ರೀತಿ ಸಿಂಪ್ಟಮ್ಸ್ ಕಾಣಿಸ್ಲಿಲ್ಲ ಅಂಕಲ್. ನಮ್ಮ ದೇಹದಲ್ಲಿ ಕೆಲವು ಕಾಯಿಲೆಗಳು ತಮ್ಮ ಲಕ್ಷಣಗಳನ್ನು ತೋರಿಸ್ಕೊಳ್ಳೋದಿಲ್ಲ, ಒಳಗೆ ಬೆಳೆದು ನಮ್ಮನ್ನು ಹಿಂಡಿಬಿಡುತ್ತೆ. ಅದೇ ಥರ ಈ ಟ್ಯೂಮರ್ ನನಗೆ ಸ್ಕ್ಯಾನ್ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, ಇಟ್ಸ್ ಇನ್ ಅನ್ ಅಡ್ವಾನ್ಸ್ ಸ್ಟೇಜ್. ಎನಿ ಕೈಂಡ್ ಆಫ್ ಟ್ರೀಟ್ಮೆಂಟ್ಸ್ ಮೆಡಿಸಿನ್ಸ್ ಏನಾದರೂ? ಟ್ರೀಟ್ಮೆಂಟ್ ಇದೆ, ಅದು ಈ ಟ್ಯೂಮರ್ಗಿಲ್ಲ. ನೀವು ಇಷ್ಟ ಬದುಕಿರೋದೆ. ಐ ಆಮ್ ಸಾರಿ, ಐ ಆಮ್ ಹೆಲ್ಪ್ಲೆಸ್ ಆಸ್ ಅ ಡಾಕ್ಟರ್. ಈ ವಿಷಯ ನೀವು ಕೇಳ್ಬಾರ್ದಾಗಿತ್ತು, ಬಟ್ ಹೊಸ ಜೀವನ ಪ್ರಾರಂಭ ಆಗೋಕ್ಕೆ ಮುಂಚೆನೇ ಜೀವನ ಮುಕ್ತಾಯಕ್ಕೆ ಬರ್ತಾ ಇದೆ. ಬರ್ತೇನೆ ಅಂಕಲ್. ಅಂಕಲ್ ಇನ್ನೊಂದು ವಿಷಯ, ಇದು ನಮ್ಮಿಬ್ಬರಲ್ಲೇ ಇರಲಿ, ಯಾರಿಗೂ ಗೊತ್ತಾಗೋದು ಬೇಡ. ಮುಖ್ಯವಾಗಿ ನಮ್ಮ ತಂದೆ ಗೊತ್ತಾಗತ್ ಬೇಡ. ಡೆಫಿನೆಟ್ಲಿ ಅವ್ರು ತಡ್ಕೊಳ್ಳಲ್ಲ, ಪ್ರಾಮಿಸ್. ಥ್ಯಾಂಕ್ ಯು ಅಂಕಲ್. Oh!
ವಿಜಯ ಅಂತ. ನನಗ್ ಬೇರೆ ದಾರಿನೇ ತೋಚಲಿಲ್ಲ. ನೀನ್ ಚೆನ್ನಾಗಿರ್ಬೇಕು, ನನ್ನೇನ್ ಮಾಡ್ಲಿ. ನನಗ್ಯಾವ್ದು ಬೇಕು ಅಂತ ಮಾಡ್ತಾ ಇಲ್ಲಪ್ಪ, ಎಲ್ಲದಕ್ಕೂ ಕಾರಣ ಇದೆ. ನನ್ ಜೀವಂತವಾಗಿರೋದೆ ಇನ್ನೊಂದು ಸ್ವಲ್ಪ ದಿವಸ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಸಾರಿ ಜಯಂತಿ, ಈ ಹುಡುಗನ ಬಗ್ಗೆ ವಿಚಾರಿಸ್ದೆ. ಅವನು ಒಳ್ಳೆಯವನಲ್ಲ ಅಂತ ಗೊತ್ತಾಯ್ತು. ಆದರೆ ನಾನು ನಿನಗೆ ಹೇಳಿದ್ರೆ ನಿನ್ನನ್ನು ನಂಬಲ್ಲ. ನೀನು ಚೆನ್ನಾಗಿರ್ಬೇಕು, ಅದಕ್ಕೆ ಹಿಂಗೆ ಮಾಡಿದೆ. ಐ ಎಮ್ ಸಾರಿ. ನಿಮ್ಮ ಥರ ಫ್ರೆಂಡ್ಸ್ ನನಗೆ ಮತ್ತೆ ಸಿಗಲ್ಲ ಕಂಡ್ರು. ನಿಮ್ಮ ಜೊತೆ ಇದ್ರೆ ಎಲ್ಲಿ ಎಲ್ಲಿ ನಿಜ ಹೇಳ್ಬಿಡ್ತೀನಿ ಏನೋ ಭಯ. ನನಗೆ ಕ್ಷಮಿಸ್ಬಿಡ್ರು, ಕ್ಷಮಿಸ್ಬಿಡಿ. ನಾಳೆ ನಿನ್ನ ಮದುವೆ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗ್ತಾ ಇದೆ. ಆದರೆ ನಿನ್ನ ಜೊತೆ ನಾನು ಬಾಳೋಕ್ಕಾಗ್ತಿಲ್ವಲ್ಲ ಅಂತ ನೆನೆಸ್ಕೊಂಡ್ರೆ ತುಂಬ ದುಃಖ ಆಗ್ತಾ ಇದೆ. ಜಯಂತಿ ಇನ್ನೊಬ್ಬನ ಜೊತೆ ಬಾಳೋದನ್ನ ನೋಡೋ ಶಕ್ತಿ ನನಗಿಲ್ಲ ಅಮ್ಮ. ನೆಕ್ಸ್ಟ್ ದಿವಸ ಅಮ್ಮ ಈ ಕಾಯಿಲೆ ಇಟ್ಕೊಂಡು ಬದುಕಲಿ. ಅದೇವ್ರು ನನಗೊಂದು ಡೇಟ್ ಫಿಕ್ಸ್ ಮಾಡಿದ್ದಾನೆ. ಆದರೆ ಅಲ್ಲಿ ತಕ್ಕ ಕಾಯೋ ಶಕ್ತಿ ನನಗಿಲ್ಲ ಅಮ್ಮ. ನಾನು ಇವತ್ತೇ ನಿನ್ನ ಹತ್ರ ಬಂದ್ಬಿಡ್ತೀನಿ. ನನಗೋಸ್ಕರ ಕಾಯ್ತೀಯಲ್ಲ ಅಮ್ಮ. ಡಾಕ್ಟ್ರೇ, ನನ್ನ ಮಗನ ನೋಡಿ. ಏನಿಲ್ಲ ಏನಿಲ್ಲ. ಡಾಕ್ಟರ್ ಬಿಪಿ ಚೆಕ್ ಮಾಡಿದ್ರ? ಚೆಕ್ ಮಾಡಿದೆ ಡಾಕ್ಟರ್. ಬಿಪಿ ಲೋ ಇದೆ, ಪಲ್ಸ್ ಕೂಡ ಲೋ ಇದೆ, ಆಕ್ಸಿಜನ್ ಕೊಟ್ಟಾಯ್ತು. ಯಾವಾಗಿಂದ ಹೀಗಿದೆ? ಬೆಳಗ್ಗೆ ತಲೆ ಸುತ್ತು ಬಂದು ಕೆಳಗ್ ಬಿದ್ಬಿಟ್ಟ ಡಾಕ್ಟ್ರೆ, ಆಮೇಲೆ ಕಣ್ಣೇ ಬಿಡ್ಲಿಲ್ಲ. ಇಟ್ಸ್ ಬೆಟರ್ ಯು ಟೇಕ್ ಹಿಮ್ ಫಾರ್ ಅ ಸಿಟಿ ಸ್ಕ್ಯಾನ್. ಓಕೆ ಡಾಕ್ಟರ್. ರಿಪೋರ್ಟ್ಸ್ ಬಂದ್ಮೇಲೆ ನಾನು ರೂಮ್ ಇಮಿಡಿಯೇಟ್ ಆಗಿ. ಸರಿ, ಓಕೆ ಡಾಕ್ಟರ್. ಡಾಕ್ಟ್ರೆ, ನನ್ನ ಮಗನಿಗೆ ಏನು ಆಗೋದಿಲ್ಲ. ರಿಪೋರ್ಟ್ಸ್ ಬರಲಮ್ಮ, ಹೇಳ್ತೀನಿ. ಓಕೆ ಪ್ಲೀಸ್. ಸರ್, ಆ ಪೇಷಂಟ್ ರಿಪೋರ್ಟ್ ಸರ್. ಅವನ್ ಕೋಮಾಯಿಂದ ವಾಪಸ್ ಬರೋದೇ ತುಂಬಾ ಕಷ್ಟ. ಅವನ್ ಕೆಲವೇ ಗಂಟೆಗಳು ಬದುಕಿರೋದು. ಮುಂಚೆ ಬಂದಿದ್ದೀರ? ನಾ ಹೇಳೋದ್ ಕೇಳಿ, ಇದು ನಮ್ಮ ಹಾಸ್ಪಿಟಲ್ ಮಾನದ ಪ್ರಶ್ನೆ. It's a question of somebody's life here. How could you fool around like that? No. There are no excuses at all. David, I'm going to tell you. If you have a scan, please. I'll put a report on the table. Please. Okay, sir. Okay, please go. ಜೀವ ಸರ್. ಆದ್ರೆ ನನಗೆ ಯಾವುದೇ ರೀತಿ ಸಿಂಪ್ಟಮ್ಸ್ ಕಾಣಿಸ್ಲಿಲ್ಲ ಅಂಕಲ್. ಓ ಮೈ ಗಾಡ್,
ಜೀವಾ ಇವತ್ತು ಹೌಸ್ ಗೆಸ್ಟ್ ಬರಲಿಲ್ಲ ಆ ಸಿರಿಂಜ್ ಗೆ ಇನ್ಸುಲಿನ್ ಫಿಲ್ ಅಪ್ ಮಾಡ್ಕೊಡ ಏ ಸಾಕ್ ನಿಲ್ಸ ಅಷ್ಟೇನಾದ್ರೂ ಕೊಟ್ರೆ ನನ್ನನ್ನ ಬೇಗ ಮೇಲ್ ಕಳಿಸ್ಬಿಡ್ತೀಯ ಸರಿ On. Oh shit. Original reports la jeevan email madra. Aagle kalisidini doctor. Okay. ಜೀವನ ಜೀವ ಎಂಡ್ ಮಾಡೋ ಭಾಗ್ಯ ನಿನಗೆ ಸಿಗ್ತಾ ಇದೆ ಯು ಆರ್ ಲಕ್ಕಿ ಇಲ್ಲ ಜೀವ ನನ್ನ ಹೃದಯದಲ್ಲಿ ಅವಳು ಬಿಟ್ಟು ಬೇರೆ ಯಾರಿಗೂ ಜಾಗ ಇಲ್ಲ ಅವತ್ತು ಅವನು ಹೇಳ್ದ ಪ್ರೀತಿ ಅಂದ್ರೆ ಎಷ್ಟು ನೋವು ಇರುತ್ತೆ ಅಂತ ನನಗೆ ಅವಾಗ ಅರ್ಥ ಆಗಿಲ್ಲ ಕರೆಕ್ಟ್ ಆದ್ರೆ ಆ ನೋವನ್ನ ಈ ಚಿಕ್ಕ ನೋವಿಂದ ರಿಲೀಫ್ ಮಾಡ್ಕೊಂಬಿಟ್ಟೆ ದ ಗೇಮ್ ಇಸ್ ಓವರ್ ನನಗೆ ತುಂಬಾ ಖುಷಿ ಆಗ್ತಾ ಇದೆ ಜಯಂತಿ ನಿನ್ನ ಬಾಳ್ ಖುಷಿಯಾಗಿ ಸ್ಟಾರ್ಟ್ ಆಗ್ತಾ ಇದೆ ನನ್ನ ಬಾಳ್ ಖುಷಿಯಾಗಿ ಎಂಡ್ ಆಗ್ತಾ ಇದೆ ಕಮಾನ್ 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 ಡಾಕ್ಟರ್ ನನ್ನ ಡೆತ್ ಡೇಟ್ ಫಿಕ್ಸ್ ಮಾಡಿ ಡಾಕ್ಟರ್ ನಾನು ಪ್ರೀಪೋನ್ ಮಾಡಿದ್ದೀನಿ ಅಂತ ನಿಮಗೆ ಹೇಳಲೇಬೇಕು ಶಿಟ್ ನೀವು ಕಟ್ ಮಾಡಿದ್ರೆ ನಾನು ಬಿಟ್ಬಿಡ್ತೀನ ಒಂದು ರೀತಿಯಲ್ಲಿ ಜಯಂತಿ ಬಾಳ್ ನಾಶ ಆಗದಿರೋದಕ್ಕೆ ನೀವು ಕಾರಣ ನೀವು ಹೇಳಿರಲಿಲ್ಲ ಅಂದರೆ ಅದಕ್ಕೆ ನಿಮಗೆ ಹೇಳಲೇಬೇಕು ಸಾಯೋನು ಸ್ವಲ್ಪ ಖುಷಿಯಾಗಿ ಸಾಯಲಿ ಅಂತ ಇದೆಲ್ಲ ಹೇಳ್ತಾ ಇದ್ದೀರಾ ಇಲ್ಲಪ್ಪ ದೇರ್ಸ್ ಬೀನ್ ಅ ಸ್ಮಾಲ್ ಪ್ರಾಬ್ಲಮ್ ಹಿಯರ್ ಇಟ್ಸ್ ನಾಟ್ ಅ ಸ್ಮಾಲ್ ಪ್ರಾಬ್ಲಮ್ ಇಟ್ಸ್ ಅ ಬಿಗ್ ಪ್ರಾಬ್ಲಮ್ ಜೀವಾನೋ ಇನ್ನೊಬ್ಬ ಪೇಷಂಟ್ ಅಡ್ಮಿಟ್ ಆಗಿದ್ದ ನಿಮ್ ರಿಪೋರ್ಟ್ ಎಕ್ಸ್ಚೇಂಜ್ ಆಗಿದ್ದರಿಂದ ನಿನಗೆ ಬ್ರೈನ್ ಟ್ಯೂಮರ್ ಇದೆ ಅಂತ ನಾವು ರಾಂಗ್ ಆಗಿ ಡಯಾಗ್ನೈಸ್ ಮಾಡಿದ್ವಿ ತಪ್ಪು ನಮ್ಮ ಕಡೆಯಿಂದ ಆಗಿದೆ ದಯವಿಟ್ಟು ಕ್ಷಮಿಸ್ಬಿಡು ನನ್ನ ಮಾತು ನಂಬು ನಿಮಗೆ ಯಾವ ಕಾಯಿಲೆನೂ ಇಲ್ಲ ಪ್ಲೀಸ್ ದೇರ್ ಇಸ್ ನೋ ಪ್ರಾಬ್ಲಮ್ ವಿತ್ ಯು ಯು ಆರ್ ಪರ್ಫೆಕ್ಟ್ಲಿ ಆಲ್ ರೈಟ್ ನನಗೆ ನಂಬಕ್ ಆಗ್ತಾ ಇಲ್ಲ ನಂಬು ಜೀವ ಲಿಸನ್ ಟು ಮೀ ಈ ವಿಷಯದಲ್ಲಿ ಯಾರು ತಮಾಷೆ ಮಾಡ್ತಾರಾ ನನ್ನ ಮಾತಲ್ಲಿ ನಂಬಿಕೆ ಇಲ್ದಿದ್ರೆ ದಯವಿಟ್ಟು ನಿನ್ನ ಇಮೇಲ್ ಚೆಕ್ ಮಾಡು ಒರಿಜಿನಲ್ ರಿಪೋರ್ಟ್ ಕಳಿಸಿದ್ದೀನಿ Please take your mail. No! ಈಗಲಾದ್ರೂ ನನ್ನ ಮಾತು ನಂಬ್ತೀಯ ನನ್ನ ಲೈಫ್ ಅಲ್ಲಿ ಆಟ ಆಡ್ಬಿಟ್ರಲ್ಲ ಅಂಕಲ್ ಜೀವ ತಪ್ಪು ನಮ್ಮ ಕಡೆಯಿಂದ ಆಗಿದೆ ನಿನ್ಗೆ ಏನೂ ಆಗಲ್ಲ ಯುಲ್ ಬಿ ಆಲ್ ರೈಟ್ ನಾನು ಅವಸರ ಪಟ್ಬಿಟ್ಟೆ ಅಂಕಲ್ ಐ ಪಾಯ್ಸನ್ ಮೈ ಸೆಲ್ಫ್ ಪಾಯ್ಸನ್ ತಗೊಂಡೆ ವಾಟ್ ಆರ್ ಯು ಮ್ಯಾಡ್ ಏನ್ ತಗೊಂಡಿದ್ಯಾ ನಮ್ಮ ಅಪ್ಪನಿಗೆ ಇಟ್ಟಿದ್ದ ಇನ್ಸುಲಿನ್ ಅಂಕಲ್ ಇನ್ಸುಲಿನ್ ಹೌ ಮೆನಿ ಯೂನಿಟ್ಸ್
ಫುಲ್ ಡೋಸೇಜ್ ಅಂಕಲ್, ಫುಲ್ ಡೋಸೇಜ್. ಓ ಶಿಟ್, ಎಷ್ಟು ಹೊತ್ತು ಆಯ್ತು ತಗೊಂಡು? ಈಗ ತಾನೆ ತಗೊಂಡೆ ಅಂಕಲ್, ಈಗ ತಾನೆ. ನಾನು ಬದುಕಬೇಕು ಅಂಕಲ್, ಏನಾದ್ರೂ ಮಾಡಿ ಬನ್ನಿ ಬನ್ನಿ ಬೇಗನೆ. ಜೀವ ನಾನಲ್ಲಿ ಬರಕ್ಕಾಗಲ್ಲ, ಇಟ್ಸ್ ಅನ್ ಎಮರ್ಜೆನ್ಸಿ, ಎಕ್ವಿಪ್ಮೆಂಟ್ಸ್ ಇಲ್ಲಿದೆ, ನೀ ಬಂದ್ಬಿಡು. ನಾನಲ್ಲಿ ಬರೋಷ್ಟ್ರಲ್ಲಿ ನನಗೇನಾದ್ರೂ ಆದ್ರೆ ಅಂಕಲ್. ನಿನಗೇನು ಆಗಲ್ಲ, ನಾನಿದ್ದೀನಿ, ನೀ ಹಾಸ್ಪಿಟಲ್ಗೆ ಬಾ, ಬೇಗ ಬಂದ್ಬಿಡು. ಯಾವುದೇ ಕಾರಣಕ್ಕೆ ಹಾರ್ಟ್ ಬೀಟ್ಸ್ ಕಮ್ಮಿ ಆಗೋ ತರ ಫೀಲ್ ಆದ್ರೆ ನಾನು ಫೋನ್ ಮಾಡಿ ಇಮಿಡಿಯೇಟ್ ಆಗಿ. ಡೋಂಟ್ ವೈಟ್ ಫಾರ್ ಅ ಸೆಕೆಂಡ್, ಪ್ಲೀಸ್. ವೇಕ್ ಅಪ್ ಜೀವ, ವೇಕ್ ಅಪ್, ಕಮ್ ಆನ್ ಜೀವ, ಕಮ್ ಆನ್, ವೇಕ್ ಅಪ್. ಬರ್ತೀನಿ ಅಲ್ಕಮ್, ಬರ್ತೀನಿ. Come on, break the signal. Get down from the car and come here. If you stop, you'll die. No, no. ದಯವಿಟ್ಟು ಸಮ್ ಎನರ್ಜಿ ಡ್ರಿಂಕ್ ಇಲ್ಲ ಫ್ರೂಟ್ ಜ್ಯೂಸ್ ಗ್ಲೂಕೋಸ್ ಇಲ್ಲ ಸಕ್ಕರೆ ಜಸ್ಟ್ ಹ್ಯಾಬಿಟ್ ಜೀವ ಯು ಕ್ಯಾನ್ ಮೇಕ್ ಇಟ್ ಹೇಗಾದ್ರೂ ಮಾಡಿ ಹಾಸ್ಪಿಟಲ್ ಬಂದ್ಬಿಡು ಕಮಾನ್ ಗೆಟ್ ಅಪ್ ಪ್ಲೀಸ್ ಜೀವ ಪ್ಲೀಸ್ ಡೂ ಸಮಥಿಂಗ್ ಯು ಕ್ಯಾನ್ ಮೇಕ್ ಇಟ್ ಯು ಕ್ಯಾನ್ ಮೇಕ್ ಇಟ್ ಮೈ ಬಾಯ್ ಓಕೆ ಬರ್ತೀನಿ ಎಂತ ತಪ್ಪು ನಡೆದೋಗಿದೆ ಡಾಕ್ಟರ್ ಅವನಿಗೆ ಬೇರೆ ಯಾವ್ದಾದ್ರು ನಿಯರೆಸ್ಟ್ ಹಾಸ್ಪಿಟಲ್ ಹೋಗೋದಕ್ಕೆ ಹೇಳ್ಬೋದಲ್ಲ ಉದಯ್ ಅವ್ನು ಮಾಡಿರೋ ಸೂಸೈಡ್ ಅಟೆಂಪ್ಟ್ ಓಕೆ ನಾಳೆ ಪೊಲೀಸು ಕೇಸು ಅಂತ ತರಲೆಗಳಾಗುತ್ತೆ ಅಂಡ್ ಹಿ ನೀಡ್ಸ್ ಟ್ರೀಟ್ಮೆಂಟ್ ಇಮಿಡಿಯೇಟ್ಲಿ ಹೌದು ಅದಕ್ಕೆ ಇಲ್ಲಿಗೆ ಬರಕ್ಕೆ ಹೇಳಿದೆ ಐ ಆಮ್ ಆನ್ಸರಬಲ್ ಟು ಹಿಸ್ ಫಾದರ್ ತಪ್ಪು ನಮ್ಮ ಕಡೆಯಿಂದ ನಡೆದಿದೆ ಹೌದು ಡಾಕ್ಟರ್ ಹಿ ಇಸ್ ಮೈ ಬಾಯ್ ಹಿ ವಿಲ್ ಕಮ್ ಹಲೋ
अंकल मेरे केले आते हैं ना अंकल मिल से तो तीनों तो बाय आते हैं अंकल तेरा तो पहला अंकल ओके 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 पक्का लोग हॉस्पिटल लिया हॉस्पिटल नहीं क्या हॉस्पिटल कांड से ला अंकल मेरी मेडिकल स्टोर हाँ हाँ मेडिकल स्टोर इधर वेरी गुड कोर्टर मेडिकल शॉप इमीडिएटली ओके ओके तेरे क्या करें ये ना इतने मनुष्या अंकल हॉस्पिटल हाँ डी डी ಅದನ್ನ ಇಮಿಡಿಯೇಟ್ ಆಗಿ ಇಂಜೆಕ್ಟ್ ಮಾಡ್ಕೋ ಅದು ನಿಂಗೆ ತುಂಬಾ ರಿಲೀಫ್ ಕೊಡುತ್ತೆ ಓಕೆ ಓಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಬೇಗ ಬಂದ್ಬಿಡು ಕೊಡಣ್ಣ ಪ್ರಿಸ್ಕ್ರಿಪ್ಷನ್ ಕೊಡಿ ಕೊಡ್ರಿ ಸ್ಲಿಪ್ ಇಲ್ಲ ಕೊಡ್ರಿ ಅದೆಲ್ಲ ಕೊಡಕಾಗಲ್ಲ ಕೊಡಪ್ಪ ಕೊಡು ಬೇಗನೆ ಸಿರಿಂಜ್ ಸಿರಿಂಜ್ ಕೊಡು ಸಿರಿಂಜ್ ಕೊಡು ತಗೋ ಸಾರಿ ಏ ದುಡ್ಡು ಕೊಡಿ Okay, very good. Come on. How are you feeling? Better, uncle. Don't worry. You'll be fine. Uncle, agadre nanu hogbodala? Hey, malko. Ellige hogbeku? Uncle, neevu madidond tappinda. Nan ellarunu kalkonbitte. Appa, Jayanti, friends. Ig nan jothe yaru illa, uncle. Nan eeglu hogdidre nanage yaru sigalla. Nan hogtine, uncle, please. Jeeva, Jeeva, please. David na chamsu. As a doctor, na maha doddu tappu madidini. Please forgive me. You're 100% not all right. Only 50%. Jeeva, innu 2 bottle drips kodbeku. 3 injections baki ide, adu kodbeku. Nin heart beats check madbeku. And 24 hours nin observation irbeku. Na ninu kottirodu sleeping dose. Illa uncle. ನಾಳೆ ಜಯಂತಿ ಮದುವೆ ಅಂಕಲ್ ನಾನು ನೋಡ್ಕೋತೀನಿ ಅದು ನಡೆಯಬಾರ್ದು ಅಂಕಲ್ ರಿಲ್ಯಾಕ್ಸ್ ಯುವರ್ ಸೆಲ್ಫ್ ನನಗೆ ಅವಳು ಬೇಕು ಪ್ಲೀಸ್ ನನಗೆ ಅವಳು ಬೇಕು ಅಂಕಲ್ ಪ್ಲೀಸ್ ನನಗೆ ಅವಳು ಬೇಕು ರಿಲ್ಯಾಕ್ಸ್ ಮೈ ಬಾಯ್ ಗಾಡ್ ಬ್ಲೆಸ್ ಯು ಜೀವಾ ಜಯಂತಿ ನೀನು ನಿನಗೋಸ್ಕರನೇ ಬಂದೆ ನಾನಿರೋವರೆಗೂ ನಿನಗೇನೂ ಆಗಲ್ಲ ಹ್ಮ್
हुड़गी बहुत हालांकि कष्ट नम्बन गोत ड्रैवर् मुंक गाड़ी ओडसबिड़ती हिंदे कूतिर यार मक हंगीत इवर्गू नोड़ फस्ट टाइम निन् मक नोड़ ना वाले ना सिटीजन अल्लप ना सिटीजन अन्या सायसबिड़ती मिसो अयो लोड नं तपाइत नं क्षमो नं कपाल कपाल अयो ये लेट आगे निम बा नीन ना सुमार कूद कप होता मडकेरे बा हास्पिटल बेड़ा नीन फस्ट हुड़गी नोबिट्रे सरी हे पाल हेन बागते सिटीजन यू हिंग बेदर मेड़ा हमण सती मुहूर्त सिटीजन बेदर मे मत ओडीरा अंकल विषय निन्े सायंकाल जीवो फोन यदे कारणकू जयंती मद्वे नड़ीबार अंतर्रे ये कारणकू जीव ई मद्वे बरबार बरो वेहिकल ने चेक बंद एस्टेट कर्क हाँ अदकू मीरवन बंद हुषार सर मेल कई मे कु गाड़ी ओडस्ता सर आ फ्लैट हे वैट पेट्रोल बे जयंती रेडीना बेड़ा
ನಾಚಿಕೆ ಇಲ್ವೇನು ನಿನಗೆ? ಅಪ್ಪ ನನ್ನ ಮಾತು ಯಾರೋ ನಿನ್ನ ಬರ ಕೇಳಿದ್ದು ನಿನಗೆ ವಿಷಯ ಗೊತ್ತ? ಹೋಗು ಆಚೆ. ಅಪ್ಪ ನಾನು ಹೇಳದ್ ಕೇಳಪ್ಪ. ಅಪ್ಪ ಅದುವೇ ಮುಗಿದೋಯ್ತು. ಅಪ್ಪ ಇಲ್ಲಿ ಯಾಕೋ ಗಲಾಟೆ ಮಾಡ್ತಿದ್ದೀಯಾ? ಹೋಗು ಆಚೆ. ಅಪ್ಪ ನಾನು ಜಯಂತಿ ಹತ್ರ ಮಾತಾಡಬೇಕಪ್ಪ. ಗೆಟ್ ಔಟ್ ಫ್ರಮ್ ಹಿಯರ್. ಅಪ್ಪ ನಾನು ನನ್ನ ಮಗಳೇ ಅಲ್ಲ. ಹೋಗು ಆಚೆ. ಅಪ್ಪ ನನ್ನ ಮಾತು. ಏ ಏ ಏ ಏ ಸರ್ ಜಯಂತಿ ಮದುವೆ ಆಗೋಯ್ತು. ಇಲ್ಲಪ್ಪ ನೀ ಹೇಳಿದಕ್ಕಿನ್ನ 10 ನಿಮಿಷ ಮುಂಚೆ ಬಂದಿದ್ದೀನಿ. ಅದೇ ಈ ಸಿಟಿಜನ್ ಸ್ಟೈಲ್. ನಿಂಗೆ ಕುಂತ್ರೆ ಮದುವೆ ಆಗ್ಬಿಡುತ್ತೆ. ಹ್ಮ್ ಗುಡ್ ಲಕ್. ಹೋಗು ಹೋಗು. ಏನಿದು ಗಾಡಿಗಳನ್ನ ಚೆಕ್ ಮಾಡಿಬಿಡ್ತಾರಲ್ಲ? ಹ ನೋಡ್ತೀನಿ ಇಲ್ಲಿ ಸರ್. ನಾನು ನೋಡ್ತೀನಿ. ಯಾರು ಇವರಲ್ಲ ಎಲ್ಲ ನಮ್ಮ ಅಪ್ಪನ ಹುಡುಗರೇ. ನಾನು ನೋಡ್ಕೊಂತೇನೆ. ತಪ್ಪಾಯ್ತು ಗುರುವೆ. ಪರವಾಗಿಲ್ಲ ನಿಂಗೆ ಒಳ್ಳೆ ಲೈಫ್ ಇದೆ, ಒಳ್ಳೇದಾಗುತ್ತೆ. ಸರಿ ಕಾಯ್ಬೇಡ. ದೇವ್ರೆ ಅವ್ನಿಗೆ ಒಳ್ಳೇದಾಗ್ಲಪ್ಪ. ಏನ್ರೋ ಅಣ್ಣ ಬನ್ನಿ ಅಣ್ಣ ಗೆಸ್ಟ್ ಹೌಸ್ಗೆ ಹೋಗೋಣ. ನೋಡು ನನ್ನ ಮಾತು ಕೇಳು, ನಾನು ಒಳಗೆ ಹೋಗ್ಬೇಕು. ಯಾಕ್ರೋ ಎತ್ಕಪ್ಪ ನನ್ನೇ ಮುಟ್ಟು ಮಾತಾಡ್ಸ್ತೀಯಾ? ಅಪ್ಪಂಗ್ ಗೊತ್ತಾದ್ರೆ ನೀವ್ ಯಾರು ಜೀವಂತವಾಗಿರಲ್ಲ. ಅಣ್ಣ ನಾವೆಲ್ಲರೂ ಬದುಕಿರ್ಬೇಕು ಅಂದ್ರೆ ನೀವು ಒಳಗಡೆ ಹೋಗ್ಬಾರ್ದು. ಇದ್ ನಿಮ್ಮ ಅಪ್ಪಾಜಿ ಅವ್ರು ಮಾಡಿರೋ ಆರ್ಡ್ರು. ನನ್ ಮಾತು ಕೇಳ್ರು ಬಿಡ್ರು ಸಂಬಂಧ ಮುಗಿಯಲ್ಲ. ನನ್ ಮಾತು ಕೇಳ್ರು. ಮನ್ಸಲ್ಲಿರೋ ಶಕ್ತಿ ದೇಹದಲ್ಲಿ ಇಲ್ಲ ಕಣ್ರು. ಕೈ ಮುಗಿತೀನಿ ನನ್ನ ಬಿಡ್ರು ಅಣ್ಣ. ನನ್ನ ಕ್ಷಮಿಸ್ಬಿಡಿ ಅಣ್ಣ. ಅದಕ್ಕೆ ಅಣ್ಣ ಹೇಳ್ತಿರೋದು. ಬನ್ನಿ ಅಣ್ಣ ಗೆಸ್ಟ್ ಹೌಸ್ಗೆ ಹೋಗೋಣ. ಬಿಡ್ರಲೇ ಬಿಡ್ರ. ಯಾರ ನೀನ? ಯಾರ ತೋರಿಸ್ತೀನಿ ಅವ್ನ್ ಯಾರು ಅಂತ ವಿಚಾರಿಸ್ಕೊಳ್ರ. ಅಣ್ಣನ ಹತ್ರ ನಾ ಮಾತಾಡ್ತೀನಿ. ಹೋಗಿ ಅಣ್ಣ ಬ್ಯಾಡಣ್ಣ. ಬನ್ರ ಬನ್ರಲೇ ಬಾರ. ಏನೇ ನೀವು ಮೂರ್ ಜನ ಬಂದ್ಬಿಟ್ಟು ಎಲ್ಲ ಮಲ್ಕೊಂಡ್ಬಿಟ್ರಲ್ಲಪ್ಪ. ಇದಾಕೆ ದೊಣ್ಣೆ ಇದು ಹುಳ್ಳಿ ದೊಣ್ಣೆ ಅಡ್ಕೊಂಡು ಬೆಳಿಗ್ಗೆ ಚೆನ್ನಾಗಿದೆ. ಎಲ್ಲ ಮುಗೀತು. ಗಟ್ಟಿ ಮೇಡ ಗಟ್ಟಿ ಮೇಡ. Thank you.
ಅನ್ನ ನಿಮ್ಮ ಪ್ರೀತಿ ತುಂಬಾ ಇಷ್ಟ ಆಯ್ತು ಸಿಟಿಜನ್ ಬೊಂಬೆಗೆ ಜೀವ ತಂದು ಆ ಬ್ರಹ್ಮನು ನನಗೆಂದು ಭೂಮಿಗೆ ತಂದನು ನಿನ್ನನ್ನು ಎಂದು ಪಡೆದೆ ಅನಿಸುತ್ತಿದೆ ಸುಮ್ಮನೆ ಯಾಕೆ ಬಂದೆ ಮಿಂಚ ನನ್ನ ಮುನ್ನ